ಬೊಂಬಾಟ್ ಭೋಜನ ವೀಕ್ಷಕರಿಗೆಲ್ಲ ಸಿಹಿ ಕೈ ಚಂದ್ರು ಮಾಡುವಂತ ವಿನಯಪೂರ್ವಕ ಪ್ರೀತಿಪೂರ್ವಕ ನಮಸ್ಕಾರಗಳು. ನಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೀವು ನೋಡ್ತಿದ್ದೀರಾ ಬೊಂಬಾಟ್ ಭೋಜನ ಪ್ರೆಸೆಂಟೆಡ್ ಬೈ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ಪವರ್ಡ್ ಬೈ ಶ್ರೀಕೃಷ್ಣ ತುಪ್ಪ, ಐಡಿ ಇಡ್ಲಿ ದೋಸ ಬ್ಯಾಟರ್ ಮತ್ತು SSP ಇಂಗು. 60ಕ್ಕೂ ಹೆಚ್ಚು ವರ್ಷಗಳಿಂದ ಕೋಟ್ಯಾಂತರ ಮಂದಿರ ಭರವಸೆ ಇಂಗು, SSP ಇಂಗು. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಶಿವರಾತ್ರಿ, ನಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮದಲ್ಲೂ ಕೂಡ ನಾವು ಶಿವರಾತ್ರಿಯನ್ನು ಆಚರಿಸಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಮತ್ತೊಮ್ಮೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವ ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿ ನಿಮಗೆ ಆರೋಗ್ಯ, ನೆಮ್ಮದಿ, ಸುಖ ಶಾಂತಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತೀನಿ. ಬೊಂಬಾಟ್ ಭೋಜನ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಶಿವರಾತ್ರಿಯನ್ನು ಆಚರಿಸ್ತಾ ಇದ್ದೀವಿ. ಯಾಕೆಂದರೆ ಶಿವರಾತ್ರಿ ದಿನ ನಾವೆಲ್ಲರೂ ಉಪವಾಸ ಮಾಡ್ತಕ್ಕಂಥದ್ದು, ದೇವರ ಪೂಜೆ ಮಾಡ್ತಕ್ಕಂಥದ್ದು, ಆ ಶಿವನ ಅನುಗ್ರಹ ಪಡಿತಕ್ಕಂಥದ್ದು. ನಮಗೆ ಶಿವರಾತ್ರಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ನಮಗೊಂದು ಆರೋಗ್ಯಕರವಾದ ಅಡುಗೆಯನ್ನು ಹೇಳ್ಕೊಡ್ತಾರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಮ್ಮ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅವರು. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ. ಥ್ಯಾಂಕ್ ಯು. ಇವತ್ತು ಶಿವರಾತ್ರಿ, ನಿಮಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಥ್ಯಾಂಕ್ ಯು. ಬೊಂಬಾಟ್ ಭೋಜನದಲ್ಲಿ ವಿಶೇಷವಾಗಿ ಶಿವರಾತ್ರಿ ಹಬ್ಬಕ್ಕೆ ಏನು ಹೇಳ್ಕೊಡ್ತೀರಮ್ಮ ನಮಗೆ? ಶಿವರಾತ್ರಿ ಅಂತ ಹೇಳಿದ್ರೇನೆ ಇವತ್ತು ನಾವು ಶಿವನಿಗೆ ಪ್ರಿಯವಾಗುವಂತಹ ಪದಾರ್ಥವನ್ನು ಮನೆಗೆ ತರ್ತೀವಿ. ಹೌದು, ಅದರಲ್ಲೇ ಏನಾದ್ರು ಮಾಡಬೇಕಲ್ಲ. ಅದರಿಂದ ನಾವು ಬಿಲ್ವಪತ್ರೆಯನ್ನು ಅವನಿಗೆ ಪೂಜೆ ಮಾಡೋದಕ್ಕೆ ಅಂತ ತರ್ತೀವಿ. ಆ ಬಿಲ್ವಪತ್ರ ಇಟ್ಕೊಂಡು ಇವತ್ತೊಂದು ಟೀ ಮಾಡಿ ಕುಡಿಯೋಣ, ಹೇಗೋ ಉಪವಾಸ, ಅದರಿಂದ ಒಂದು ಅದ್ಭುತವಾಗಿರೋ ಟೀ ಮಾಡ್ಕೊಂಡು ಕುಡಿಯೋಣ. ಬಿಲ್ವಪತ್ರೆಯಲ್ಲಿ ಟೀ? ಹೌದು ಅಮ್ಮ, ನೀವು ಟೀಗಳ ಸರ್ದಾರಿಣಿ. ಹೊಸ ಟೈಪ್ ಎಷ್ಟು ತರ ಟೀ ಮಾಡ್ತೀರ? ಗ್ರೀನ್ ಟೀ, ಗ್ರೀನ್ ಟೀ ಅಂತ ಯಾವ್ದೋ ಒಂದು ಎರಡು ಮೂರು ಪ್ಯಾಕೆಟ್ ಇಟ್ಕೊಂಡು ಏನು, ನಾ ಸಣ್ಣ ಆಗ್ಬಿಡ್ತೀನಿ, ಎಲ್ಲರೂ ಡಯಟ್ ಮಾಡ್ತೀವಿ, ಗ್ರೀನ್ ಟೀ ಕುಡ್ತೀವಿ, ಅದು ಚೆನ್ನಾಗಿ ನಮಗೆ ಡಿಟಾಕ್ಸ್ ಆಗುತ್ತೆ, ಹಂಗೆ ಹಿಂಗೆ ಏನೇನೋ ಹೇಳ್ತಾರೆ. ಅವ್ರಿಗೆ ಯಾರಿಗೂ ನಿಮ್ಮ ಐಡಿಯಾನೇ ಇಲ್ಲಮ್ಮ. ಎಷ್ಟು ಟೀ, ಬಿಲ್ವಪತ್ರೆಯಲ್ಲಿ ಟೀ? ಎಸ್. ಏನೇನು ಬೇಕಮ್ಮ ಅದಕ್ಕೆ? ಬಿಲ್ವಪತ್ರೆ ಎಲೆ, ಸ್ವಲ್ಪ ಅರಿಶಿನ, ಒಣಶುಂಠಿ ಪುಡಿ, ಬೆಲ್ಲ, ಹಾಲು. ವಾವ್, ಸಾಕಾತಾಗಿದೆ ಕಾಂಬಿನೇಷನ್. ನಂಗೆ ಒಂದು ಒಂದು ಲೆವೆಲ್ಗೆ ಗೊತ್ತಾಗ್ಬಿಡುತ್ತೆ, ಮಾಡ್ಬಿಡ್ತೀನಿ. ನೀವು ದಯವಿಟ್ಟು ಅದ್ರ ಬಗ್ಗೆ ಹೇಳಿ. ಒಂದು ಬಿಲ್ವಪತ್ರೆಯಿಂದ ಏನು ಉಪಯೋಗ ಇದೆ ಹೇಳಿಬಿಡಿ. ಆಮೇಲೆ ಶಿವರಾತ್ರಿ ದಿನ ಯಾಕೆ ನಾವು ಆಚರಿಸ್ಬೇಕು, ಶಿವರಾತ್ರಿಯನ್ನು ಯಾಕೆ ಆಚರಿಸ್ಬೇಕು, ಮತ್ತು ಶಿವರಾತ್ರಿಯ ಈ ಈ ಹಬ್ಬದ ಮಹತ್ವ ಏನು, ಅದರ ಹಿಂದೆ ಇರತಕ್ಕಂಥ ಕತೆ ಏನು, ಅದಷ್ಟು ನೀವು ಹೇಳಿ. ಸಮಸ್ತ ಸುವರ್ಣ ವಾಹಿನಿಯ ವೀಕ್ಷಕರಿಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕ ಬಿಲ್ವಂ ಶಿವಾರ್ಪಣಂ. ಇವತ್ತು ನಾವು ಮಾಡಬೇಕಾಗಿರೋದು ಇದಿಷ್ಟೇನೆ. ಶಿವನಿಗೆ ಸಮರ್ಪಣೆ ಮಾಡೋದಕ್ಕೆ ನಾವು ಏನನ್ನು ತರ್ತೀವಿ ಮನೆಗೆ ಅಂದರೆ, ಏನಿಲ್ಲ ಅಂದರೆ ಕೇವಲ ಒಂದು ಬಿಲ್ವಪತ್ರೆಯನ್ನು ಸ್ವಾಮಿಗೆ ಸಮರ್ಪಣೆ ಮಾಡಿದ್ರೆ ಅವನು ತೃಪ್ತನಾಗ್ತಾನಂತೆ. ಯಾಕೆ ಅವನು ತೃಪ್ತನಾಗ್ತಾನೆ ಅಂತ ಹೇಳಿದ್ರೆ ನೋಡಿ, ಪ್ರತಿ ತಿಂಗಳು ಕೂಡ ಶಿವರಾತ್ರಿ ಬರುತ್ತೆ. ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದ ಚತುರ್ದಶಿಯ ದಿನವನ್ನು ಮಾಸ ಶಿವರಾತ್ರಿ ಅಂತ ಕರೆಯೋದುಂಟು. ಆದರೆ ಈ ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಕ್ಕಂತಹ ಚತುರ್ದಶಿಯ ದಿವಸವನ್ನು ಮಹಾಶಿವರಾತ್ರಿ ಅಂತ ಕರೀತಾರೆ. ಯಾಕೆ ಇದನ್ನು ಮಹಾಶಿವರಾತ್ರಿ ಅಂತ ಕರೀತಾರೆ ಅಂತ ಹೇಳಿದ್ರೆ, ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ಕೂಡ ಅರುಣಾಚಲದಲ್ಲಿ ಶಿವನನ್ನು ಕುರಿತು ತಪಸ್ಸನ್ನು ಮಾಡಿ ಮಹಾದೇವನನ್ನು ಒಲಿಸಿಕೊಂಡಂತಹ ದಿವಸ ಈ ದಿವಸ. ಶಿವ ಬಹಳ ಸಂತೃಪ್ತನಾಗಿ ಈ ದಿವಸ ಇನ್ನು ಮುಂದೆ ಶಿವರಾತ್ರಿ ಅಂತಲೇ ಭೂಲೋಕದಲ್ಲಿ ಪ್ರಸಿದ್ಧಿಯಾಗಲಿ ಅಂತ ಹೇಳಿ ಅವನು ಒಂದು ಖುಷಿಯನ್ನು ವ್ಯಕ್ತಪಡಿಸ್ತಾನೆ. ಅಷ್ಟೇ ಅಲ್ಲ, ಈ ಶಿವರಾತ್ರಿಯ ದಿವಸ ಮಹಾದೇವ ಭೂಲೋಕಕ್ಕೆ ಬರ್ತಾನೆ, ಇಡೀ ರಾತ್ರಿ ಭೂಮಂಡಲವನ್ನೆಲ್ಲ ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ಎಲ್ಲರೂ ಕೂಡ ರಾತ್ರಿ ಎದ್ದು ಸ್ವಾಮಿಯನ್ನು ಧ್ಯಾನ ಮಾಡ್ತಕ್ಕಂಥದ್ದು. ಯಾಕೆ ಅಂದರೆ ಶಿವನೇ ಇಲ್ಲದೇ ಇದ್ದಾಗ ನಾವು ಕೂತ್ಕೊಂಡು ಪೂಜೆ ಮಾಡೋದಕ್ಕಿಂತ ಶಿವರಾತ್ರಿಯ ದಿವಸ ನಾವು ಉಪವಾಸ. ಉಪವಾಸ ಯಾಕಿರ್ತೀವಿ ಅಂದರೆ, ಉಪ ಸಮೀಪೇ ವಾಸ, ಅಂದರೆ ಸ್ವಾಮಿಯ ಸಮೀಪದಲ್ಲಿ ಇರ್ತಕ್ಕಂಥದ್ದಕ್ಕೆ ಉಪವಾಸ ಅಂತ ಕರೀತಕ್ಕಂಥದ್ದು. ಹಾಗಾಗಿ ಈ ದಿವಸ ನಾವು ಉಪವಾಸ ಇದ್ದಾಗ ನಿದ್ದೆಯನ್ನು ನಾವು ಗೆಲ್ಲೋದಕ್ಕೆ ಸಾಧ್ಯವಾಗತ್ತೆ, ಆಗ ನಮ್ಮ ಚಿತ್ತ ಶುದ್ಧಿಯಾಗತ್ತೆ. ಹಾಗಾಗಿ ಉಪವಾಸ ಇದ್ದು ರಾತ್ರಿ ಎಲ್ಲವೂ ಕೂಡ ಯಾರು ಶಿವನ ಧ್ಯಾನವನ್ನು ಮಾಡ್ತಾರೆ,
ಯಾರು ಶಿವಲಿಂಗದ ಮೇಲೆ ಸ್ವಲ್ಪ ಜಲವನ್ನ ಸಮರ್ಪಣೆಯನ್ನ ಮಾಡುತ್ತಾರೆ ಯಾರು ಶಿವನಿಗೆ ಬಿಲ್ವಪತ್ರೆಯನ್ನ ಅರ್ಚನೆಯನ್ನ ಮಾಡುತ್ತಾರೆ ಯಾರು ಶಿವನಿಗೆ ಕೆಂಪು ದಾಸವಾಳದ ಹೂವನ್ನ ಸಮರ್ಪಣೆ ಮಾಡುತ್ತಾರೆ ಯಾರು ಶಿವನಿಗೆ ಕೆಂಪು ಕಣಿಗಲೆ ಹೂವನ್ನ ಸಮರ್ಪಣೆಯನ್ನ ಮಾಡುತ್ತಾರೆ ಇವೆಲ್ಲವೂ ಶಿವನಿಗೆ ಪ್ರೀತಿಯಾದಂತದ್ದು ಅಂತವರಿಗೆ ಶಿವ ಭೂಲೋಕದಲ್ಲಿ ಸಂಚಾರ ಮಾಡುತ್ತಾ ಇರ್ತಾನಲ್ವಾ ಯಾರು ಇಡಿ ದಿವಸ ಉಪವಾಸ ಇದ್ದು ಜಾಗರಣೆ ಇದ್ದು ಜಾಗರಣೆ ಅಂದ್ರೆ ನಿದ್ರೆಯನ್ನ ಗೆದ್ದು ಎದ್ದಿರತಕ್ಕಂತವನು ಅಂತ ಗೆದ್ದು ಅವನನ್ನ ಧ್ಯಾನ ಮಾಡುತ್ತಾರೆ ಅವರ ಆಸೆ ಆಕಾಂಕ್ಷೆ ಎಲ್ಲವನ್ನೂ ಕೂಡ ಈಡೇರಿಸ್ತೀನಿ ಅಂತ ಹೇಳಿ ಬ್ರಹ್ಮ ವಿಷ್ಣುವಿಗೆ ಅವನು ಒಂದು ವರವನ್ನ ಕೊಟ್ಟಿರ್ತಾನೆ ಹಾಗಾಗಿ ಈ ದಿವಸ ನಾವು ರಾತ್ರಿ ಶಿವ ಧ್ಯಾನವನ್ನ ಮಾಡುವಂತದ್ದು ಅತ್ಯಂತ ಶ್ರೇಷ್ಠವಾಗಿರತಕ್ಕಂತದ್ದು ಹಾಗಾಗಿ ಈ ದಿವಸವನ್ನ ಮಹಾಶಿವರಾತ್ರಿ ಅಂತ ಹೇಳಿ ಕರೀತಾ ಇರತಕ್ಕಂತದ್ದು ಸಾಮಾನ್ಯವಾಗಿ ನಾನು ಎಷ್ಟೊಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೀನಿ ಯಾವುದೇ ಭಗವಂತನಿಗೆ ಪ್ರೀತಿ ಅಂತ ಪೂಜೆ ಮಾಡತಕ್ಕಂತಹ ಹೂವುಗಳು ಪತ್ರಗಳು ಪುಷ್ಪಗಳು ಯಾವುದೇ ಇರಬಹುದು ಇವೆಲ್ಲವೂ ಕೂಡ ವಿಪರೀತವಾದಂತಹ ಔಷಧೀಯ ಗುಣಗಳು ಇರತಕ್ಕಂತಹ ಮರ ಇರತಕ್ಕಂತಹ ಒಂದು ಗಿಡವಾಗಿರುತ್ತೆ ಅಥವಾ ಹೂವಾಗಿರುತ್ತೆ ಅಂತ ಹೇಳಿ ಅಂದ್ರೆ ಈ ಬಿಲ್ವಪತ್ರಿಗೆ ಇಷ್ಟೊಂದು ಮಹತ್ವ ಇದೆ ಅಂತಂದ್ರೆ ಅದರಲ್ಲಿ ಇನ್ನೆಷ್ಟು ಔಷಧೀಯ ಭಂಡಾರ ಇರಬೇಕು ಅನ್ನುವಂತದ್ದನ್ನ ನಮಗೆ ನಾವು ಸ್ವಲ್ಪ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ ಆಮೇಲೆ ಅದರಲ್ಲಿ ಏನಿದೆ ನೋಡ್ಕೊಳ್ಳೋಣ ನೋಡಿ ಪುರಾಣಗಳಲ್ಲಿ ಏನು ಹೇಳುತ್ತೆ ಅಂದ್ರೆ ಬಿಲ್ವದ ಮರಕ್ಕೆ ಕೊಡಲಿಯನ್ನು ಹಾಕಿದ್ರೆ ಅವನಿಗೆ ಬ್ರಹ್ಮಹತ್ಯಾ ದೋಷ ಬರುತ್ತೆ ಅಂತ ಅಂದ್ರೆ ಬ್ರಹ್ಮನನ್ನೇ ಕೊಂದ್ರೆ ಎಷ್ಟು ನಮಗೆ ಪಾಪಗಳು ಸುತ್ತಕೊಳ್ಳುತ್ತೋ ಅಷ್ಟು ಕೇವಲ ಒಂದು ಬಿಲ್ವಪತ್ರೆಯ ಮರವನ್ನ ಛೇದನ ಮಾಡೋದ್ರಿಂದ ಬರುತ್ತೆ ಅನ್ನುವಂತಹ ಮಾತಿದೆ ಯಾಕೆ ಹೀಗೆ ಹೇಳಿರಬಹುದು ಬಹುಶಃ ಬಿಲ್ವಪತ್ರೆಯ ಮರವನ್ನ ಹೊಡೆಯೋದ್ರಿಂದ ನಿಮಗೆ ಏನು ತೊಂದರೆ ಆಗದೇ ಇರಬಹುದು ಆದರೆ ಈ ಮರದಲ್ಲಿ ಅಷ್ಟು ಅದ್ಭುತವಾದಂತಹ ಔಷಧೀಯ ಗುಣಗಳು ಇದೆ ಅದನ್ನು ಯಾವ ಕಾಲಕ್ಕೂ ನಾಶ ಮಾಡಬೇಡಿ ಅನ್ನುವ ಕಾರಣಕ್ಕಾಗಿ ಬಹುಶಃ ಈ ರೀತಿಯ ಮಾತನ್ನು ಹೇಳಿರಬಹುದು ಅದರಿಂದ ಈ ಬಿಲ್ವಪತ್ರೆಯಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ ಈ ಬಿಲ್ವಪತ್ರೆ ಯಾರಿಗಾದರೂ ಕೂಡ ತುಂಬ ಉಸಿರಾಟದ ತೊಂದರೆ ಆಗ್ತಾ ಇದೆ ಅಂದರೆ ಇವತ್ತು ನಾನು ಮಾಡಿ ತೋರಿಸ್ತಾ ಇರತಕ್ಕಂತಹ ಇದೇ ರೀತಿ ಟೀಯನ್ನು ಮಾಡ್ಕೊಂಡು ಕುಡೀರಿ ಉಸಿರಾಟದ ಸಮಸ್ಯೆ ನಿವಾರಣೆ ಆಗುತ್ತೆ ಯಾರಿಗಾದರೂ ಎದೆಯಲ್ಲಿ ತುಂಬ ಕಫ ಕಟ್ಟಿದೆ ಅಂದರೆ ಈ ಟೀ ಮಾಡ್ಕೊಂಡು ಕುಡೀರಿ ಕಫ ನಿವಾರಣೆ ಆಗುತ್ತೆ ಯಾರಿಗಾದರೂ ಮೇಲೆ ಮೇಲೆ ಜ್ವರ ಬರ್ತಾ ಇದೆ ಅಂದರೆ ಈ ಟೀ ಮಾಡ್ಕೊಂಡು ಕುಡೀರಿ ಜ್ವರ ನಿವಾರಣೆ ಆಗುತ್ತೆ ಯಾರಿಗಾದರೂ ತುಂಬ ಮೂಲವ್ಯಾಧಿಯ ಸಮಸ್ಯೆ ಇದೆ ಅಂದರೆ ಈ ಟೀ ಮಾಡ್ಕೊಂಡು ಕುಡೀರಿ ಮೂಲವ್ಯಾಧಿ ನಿವಾರಣೆ ಆಗುತ್ತೆ ಇನ್ನೂ ಸಾಕು ಬೇಕಾ ಬೇಕಾದಷ್ಟು ಹೇಳ್ಬೋದು ಯಾರಿಗೆ ಮಧುಮೇಹದ ಸಮಸ್ಯೆ ಇರುತ್ತೆ ಅವರು ಪ್ರತಿನಿತ್ಯ ಈ ರೀತಿಯ ಬಿಲ್ವಪತ್ರೆಯನ್ನು ಒಂದು 8 ರಿಂದ 10 ಬಿಲ್ವಪತ್ರೆ ಒಂದು ದಳ ಅಂದರೆ ಈ ಮೂರು ಸೇರಿಯೇ ಇದನ್ನು ಬ್ರಹ್ಮ ವಿಷ್ಣು ಮಹೇಶ್ವರರ ಸಮಾಗಮ ಅಂತ ಕರೀತಾರೆ ಮೂರು ಪತ್ರೆ ಇದರಲ್ಲಿ ಇರೋದ್ರಿಂದ ಇದನ್ನು ಸ್ಪರ್ಶ ಮಾಡೋದಿರ್ಬೋದು ಅಥವಾ ಇದನ್ನು ನಾವು ಪೂಜೆ ಮಾಡ್ತಕ್ಕಂಥದ್ದಿರ್ಬೋದು ದರ್ಶನ ಮಾಡೋದಿರ್ಬೋದು ಇವೆಲ್ಲವೂ ಕೂಡ ತುಂಬ ಪುಣ್ಯಪ್ರದವಾದದ್ದು ಅನ್ನೋ ಉಲ್ಲೇಖ ಇದೆ ಶಿವರಾತ್ರಿ ಅಲ್ವಾ ರಾತ್ರಿ ಎಲ್ಲ ಜಾಗರಣೆ ಮಾಡಿಬಿಡ್ಬೋದು ಬೆಳಗಿನ ತನಕ ಹೇಳ್ಬೋದು ಅಷ್ಟು ಪುರಾಣ ಈ ಒಂದು ಪತ್ರೆಯಲ್ಲಿ ಇದೆ ಫ್ಯಾಂಟಾಸ್ಟಿಕ್ ಅಮ್ಮ ಟೀ ಆಗಿದೆಯಮ್ಮ ಶೋಧಿಸ್ಬಿಡ್ತೀನಿ ಟೇಸ್ಟ್ ಮಾಡಬೇಕು ಅಂದ್ರೆ ಒಂಚೂರು ತಯಾರಿ ಮಾಡ್ಕೋಬೇಕು ಅಷ್ಟರಲ್ಲಿ ನಿಮ್ಮೆಲ್ರಿಗೂ ಒಂದು ರೀಕ್ಯಾಪ್ ಬಿಲ್ವಪತ್ರೆ ಟೀ ಮಾಡುವ ವಿಧಾನ ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಬಿಲ್ವಪತ್ರೆಯನ್ನು ಹಾಕಿ ಕುದಿಯಲು ಇಡಿ ಅದರ ಜೊತೆ ಅರಿಶಿನ ಒಣಶುಂಠಿ ಪುಡಿ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಬೆಲ್ಲ ಕರಗಿ ಚೆನ್ನಾಗಿ ಕುದಿ ಬಂದಾಗ ಅದಕ್ಕೆ ಹಾಲು ಹಾಕಿ ಮತ್ತಷ್ಟು ಕುದಿಸಿ ನಂತರ ಶೋಧಿಸಿದರೆ ಬಿಲ್ವಪತ್ರೆ ಟೀ ರೆಡಿ ಗೋಲ್ಡ್ ಮಿಲ್ಕ್ ಅಂತ ಕರಿಬಹುದು ಗೋಲ್ಡ್ ಮಿಲ್ಕ್ ಯಾಕೆ ಅಂದರೆ ಕಲರ್ ಗೋಲ್ಡು ಗೋಲ್ಡಿನ ಒಂದು ಒಂದು ರಿಫೈನಿಟಿ ಒಂದು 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 ರಿಚ್ನೆಸ್ ಇರುತ್ತಲ್ಲ ಅದೆಲ್ಲ ಇದರಲ್ಲಿದೆ ಪ್ಲಸ್ ದ ಬಿಲ್ಪತ್ರೆ ಎಲೆಯ ಸಾರ ಇದೆ ಸೊ ಹಾಗಾಗಿ ಗೋಲ್ಡ್ ಟೀ ಗೋಲ್ಡ್ ಟೀ ಗೋಲ್ಡ್ ಮಿಲ್ಕ್ ಆಹಾ ಹಾ ಹಾ ಏನು ಚೆನ್ನಾಗಿದೆ ಆಹಾ ಹಿತವಾಗಿದೆ ಅದು ಶುಂಠಿ ಪುಡಿ ಹಾಕಿರೋದ್ರಿಂದ ಗಂಟಲ್ಗೆ ಭಾಳ ಮಜಾ ಪಡ್ತಾ ಇದೆ ಲೈಟಾಗಿ ಅದ್ರ ಖಾರ ಬರ್ತಾ ಇದೆ
ಬಿಲ್ಪತ್ರೆ ಎಲೆದೆಲ್ಲ ಟೇಸ್ಟ್ ಎಲ್ಲ ಏನಿಲ್ಲ, ತಲೆನೆ ಕೆಡಿಸ್ಕೋಬೇಡಿ. ಅದೇನು ಕಹಿ ವಕ್ಚು ಏನು ಇರೋದು ಇಲ್ಲ ಬಿಲ್ಪತ್ರೆ. ಬ್ಯೂಟಿಫುಲ್. ಸೂಪರ್ ಅಮ್ಮ, ಅದ್ಭುತವಾದ ಹೇಳ್ಕೊಟ್ಟಿದ್ದೀರ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ನಮ್ಮೂರ ಊಟಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ನಮ್ಮೂರ ಊಟ ಮಾಡೋಕ್ಕೆ ನಾನು ಇವತ್ತು ಬಿಳೆಕಳ್ಳಿ ಮೇನ್ ರೋಡಿಗೆ ಬಂದೀನಿ. ಬನ್ನಾರ್ಘಟ್ಟ ರೋಡಿಂದ ಬಿಳೆಕಳ್ಳಿ ಮೇನ್ ರೋಡ್ ಇದೆಯಲ್ಲ, ಆ ರೋಡಲ್ಲಿ ಒಂದು ಕೆಫೆ ಇದೆ, ಕೆಫೆ ಕೆಮಿಸ್ಟ್ರಿ ಅಂತ. ಇಲ್ಲಿ ನಾನು ಊಟ ತಿಂದಿದ್ದೀನಿ, ಭಾಳ ಚೆನ್ನಾಗಿರುತ್ತೆ. ಪುದೀನ ಟಾಸ್ಟ್ ಪುದೀನ ಪನ್ನೀರ್ ಅಂತ ಒಂದು ಸ್ಟಾರ್ಟರ್ ಕೊಡ್ತಾರೆ. ಓಹ್ ಬಿಡಿ, ಬಾಯಲ್ಲಿ ನೀರು ಬರ್ತದೆ, ಎಕ್ಸ್ಟ್ರಾಡಿನರಿ. ಆಮೇಲೆ ಪಿಜ್ಜಾ, ಥಿನ್ ಕ್ರಸ್ಟ್ ಪಿಜ್ಜಾ ಸಿಗುತ್ತೆ. ಅಂದರೆ ಇಲ್ಲಿ ಇಂಡಿಯನ್ ಸಿಗುತ್ತೆ, ಇಟಾಲಿಯನ್ ಸಿಗುತ್ತೆ, ಚೈನೀಸ್ ಸಿಗುತ್ತೆ. ಮಲ್ಟಿ ಕ್ಯುಸಿನ್ ಕೆಫೆ ಇದು, ಸಖತ್ತಾಗಿರುತ್ತೆ. ಆ ಥಿನ್ ಕ್ರಸ್ಟ್ ಪಿಜ್ಜಾ, ಒಂದು ಕಾರ್ನ್ ಫೆಟಾ ಪಿಜ್ಜಾ ಅಂತ, ಸೂಪರಾಗಿತ್ತದು. ಅದನ್ನು ನಿಮ್ಗೆ ತೋರಿಸ್ಲೇಬೇಕು. ಆಮೇಲೆ ಇವ್ರದ್ದು ಚಟ್ಟಿನಾಡು ಸ್ಪೆಷಲ್ ವೆಜಿಟೇಬಲ್ ಕರಿ ಮಾಡ್ತಾರೆ ವಿತ್ ಲೇಯರ್ಡ್ ಪರೋಟ, ಕೇರಳ ಪರೋಟ ಥರದ್ದು. ಓ ಮೈ ಗಾಡ್, ಬಾಯಲ್ಲಿ ಹಂಗೆ ನೀರು ಸುರಿದು ಬಿಡುತ್ತೆ ತಿನ್ನಬೇಕು. ಇನ್ನೂ ಡೆಸರ್ಟ್ಸು, ಶೇಕ್ಸು, ಆಮೇಲೆ ಬೆವರೇಜಸ್ಸು ಎಲ್ಲ ಸಖತ್ತಾಗಿರುತ್ತೆ. ಇವ್ರ ಕೋಲ್ಡ್ ಕಾಫಿ ಅಂತೂ ಎಕ್ಸ್ಟ್ರಾಡಿನರಿ. ಬನ್ನಿ, ಎಲ್ಲವನ್ನು ಬ್ಯಾಟಿಂಗ್ ಮಾಡೋಣ, ಫಾಲೋ ಮೀ. ಓಹೋ, ಏನಿದು ಬರ್ತಾನೆ, ವೆಲ್ಕಮಿಂಗ್ ವಿತ್ ತುಳಸಿ ಗಿಡನ. ಥ್ಯಾಂಕ್ ಯು ಸೋ ಮಚ್. ಈಗ ಭಾಳ ಆಸೆ ಇಟ್ಕೊಂಡು ಬಂದಿದ್ದೀನಿ ಒಂದೊಂದೇ ಐಟಮ್ ತಿನ್ನಬೇಕು ಅಂತ. ಲಾಸ್ಟ್ ಟೈಮ್ ಬಂದಾಗ ಟಾಸ್ಟ್ ಪುದೀನ ಪನ್ನೀರು, ಆಮೇಲೆ ಥಿನ್ ಕ್ರಸ್ಟ್ ಪಿಜ್ಜಾ, ಅದೇನದು ಕಾರ್ನ್ ಫೆಟಾ ಪಿಜ್ಜಾ, ಆಮೇಲೆ ಚಟ್ಟಿನಾಡ್ ಕರಿ, ಅದೆಲ್ಲ ಇವತ್ತು ಕೊಟ್ಬಿಡ್ತೀರಾ? ಬನ್ನಿ ತಿನ್ನೋಣ, ಫಸ್ಟು ಕೆಲಸ ತಿನ್ನೋದು. ಹಾಟ್ ಅಂಡ್ ಸೋರ್ ಸೂಪ್ ಮಡಿಯೋದೇ ಒಂದು ಸಿಕ್ಸರ್ ಇವಾಗ. ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಥಿಕ್ ಸೂಪ್. ವೆರಿ ನೈಸ್. ಚೈನೀಸ್ ಸಾಸಸ್ ಫ್ಲೇವರ್ಸ್ ಎಲ್ಲ ಭಾಳ ಬ್ಯೂಟಿಫುಲ್ಲಾಗಿ ಬರ್ತದೆ. ಚೆನ್ನಾಗಿ ತರಕಾರಿ ಹಾಕಿದ್ದಾರೆ, ಸೂಪು ಥಿಕ್ಕಾಗಿದೆ. ಸೊ ಫಿಲ್ಲಿಂಗ್ ಅಂದರೆ ಒಂದು ಬೌಲ್ ಕುಡಿದ್ಬಿಟ್ರೆ ಹೊಟ್ಟೆ ತುಂಬಿಡುತ್ತೆ, ಅಷ್ಟು ಫಿಲ್ಲಿಂಗ್ ಆಗಿದೆ. ತಾಂಬರಪ್ಪ, ಏನಪ್ಪ ಅದು ಟಾಸ್ಟ್ ಪುದೀನಾನ? ಇನ್ ಮೆನಿ ಹೋಟೆಲ್ಸ್ ನಾನು ಅಬ್ಸರ್ವ್ ಮಾಡಿದ್ದೀನಿ, ಈ ಸೂಪು ಮತ್ತು ಒಂದು ಸ್ಟಾರ್ಟರ್ ಹೇಳಿದಾಗ ಯಾವಾಗ್ಲೂ ಅದೆರಡು ಒಟ್ಟಿಗೆ ಕೊಡಬೇಕು. ಎಲ್ಲ ಕಡೆ ಏನು ಮಾಡ್ಬಿಡ್ತಾರೆ, ಸೂಪ್ ತಂದ್ಕೊಬಿಡ್ತಾರೆ, ಸ್ಟಾರ್ಟರ್ ತಂದ್ಕೊಡಲ್ಲ. ನಾವು ಸೂಪ್ ಕುಡಿದ್ಮೇಲೆ ಸ್ಟಾರ್ಟರ್ ಬರುತ್ತೆ. ಆ್ಯಕ್ಚುಲ್ ಮೆಥಡ್ ಏನು ಗೊತ್ತಾ ಅದು ನೋಡಿ, ಸೂಪ್ ಕುಡಿತಾ ಇರ್ಬೇಕಾದ್ರೆ ಇದನ್ನು ತಿನ್ನಬೇಕು. ಹಂಗೆ ಹೆಂಗೆ ಅಂದರೆ ನೋಡಿ, ಇವಾಗ ಒಂದು ಸೂಪ್ ಒಂದು ತೊಳೆದು ಆ ತರಕಾರಿ ಎಲ್ಲ ತಿಂದಾದ್ಮೇಲೆ ಇದೊಂದು ಬಾಯ್ಬೋದು. ನಂಗೆ ಇವಾಗ ಚಿಂತೆ ಆಗಿರೋದು ಏನಂದರೆ, ಇದೇ ಹೊಟ್ಟೆ ತುಂಬಂಗಿದೆ, ಅಷ್ಟೊಂದು ಆರ್ಡರ್ ಮಾಡ್ಬಿಟ್ಟಿನಲ್ಲ ಅಂತ. ಪರವಾಗಿಲ್ಲ, ಕಷ್ಟ ಆದ ಪರ ಇಲ್ಲ, ತಿಂದು ಅಣ್ಣ ಬಂದಿರೋದೆ ತಿನ್ನಕ್ಕಲ್ಲ. ಓಹೋ, ಹಿತವಾಗಿದೆ. ಸೂಪರ್. ಥಿನ್ ಕ್ರಸ್ಟ್ ಪಿಜ್ಜಾ ಇದೆ. ಥಿನ್ ಕ್ರಸ್ಟ್ ಅಂದರೆ ಈ ಕ್ರಸ್ಟ್ ಇರುತ್ತೆ, ಇದು ಥಿನ್ನಾಗಿರುತ್ತೆ,
ಇದು ನೋಡಿ ತೆಳು ಥಿಕ್ ಕ್ರಸ್ಟ್ ಬೇರೆ, ಥಿಕ್ ಕ್ರಸ್ಟ್ ಅಂದ್ರೆ ದಪ್ಪ ಇರತ್ತೆ. ಎರಡು ತರ ಪಿಜ್ಜಾ ಮಾಡ್ಬೋದು, ಒಂದು ತೆಳ್ಳಿಗೆ ಒಂದು ದಪ್ಪಕ್ಕೆ. ತೆಳ್ಳಿಗಿರೋದು ತುಂಬಾ ರುಚಿಯಾಗಿರುತ್ತೆ. ಸಾಮಾನ್ಯವಾಗಿ ಮೊಸರೆಲ್ಲ ಚೀಸ್ ಹಾಕ್ತಾರೆ ಪಿಜ್ಜಾಗೆ, ಇವನು ಫೆಟಾ ಚೀಸ್ ಹಾಕಿದ್ದಾರೆ. ಅದು ವ್ಯತ್ಯಾಸ, ಒಂಥರ ವಿಶೇಷ ಅನಿಸುತ್ತೆ ಇದು ಬಂದು ತಿನ್ನೋದಕ್ಕೆ. ಪಿಜ್ಜಾ ಮಾತ್ರ ಸೂಪರ್. ಭಗವಂತ ಇಲ್ಲ, ಏನು ನೋಡಿ ಒಂಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ನೋಡೋಕ್ಕೆ ಒಳ್ಳೆ ತ್ರಿಶೂಲ ಥರ ಕಾಣಿಸುತ್ತೆ. ಇದು ಬೇಬಿ ಕಾರ್ನ್, ಇದು ತಾಯಿ ಬೇಬಿ ಕಾರ್ನು, ಕ್ರಿಸ್ಪಿ ಬೇಬಿ ಕಾರ್ನು. ಸೊ ಇದನ್ನು ತಿನ್ನೋಣ. ವಾವ್, ಮುತ್ತಕ್ಕೆ ಕ್ರಿಸ್ಪಿ ಆಗಿದೆ ಇದು. ಬ್ಯಾಟರ್ ಥರ ಮಾಡಿ ಬೇಬಿ ಕಾರ್ನ ಅದ್ರಲ್ಲಿ ಅದ್ಬಿಟ್ಟು ಆಮೇಲೆ ಬ್ರೆಡ್ ಕ್ರಮ್ಸ್ ಎಲ್ಲ ಹಾಕ್ಬಿಟ್ಟು ಕರೆದ್ಬಿಟ್ಟು ಆಮೇಲೆ ತಿನ್ನೋ ಪುಡಿಗಳೆಲ್ಲ ಹಾಕಿದ್ದಾರೆ. ಸಖತ್ ಮಜಾ ಇದೆ ಇದು, ಬ್ಯೂಟಿಫುಲ್, ಸೂಪರ್, ಅದ್ಭುತವಾಗಿದೆ. ಏನಿದು? ಬ್ಲೂ ಐಸ್, ಬ್ಲೂ ಐಸ್, ಬ್ಲೂ ಕೊರಾಕೋ. ಓಕೆ, ವಾವ್, ಸೂಪರ್, ಏನು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ವಾವ್, ಕಾಫಿ ಕುಡಿಯೋಣ. ಲವ್ಲಿ, ತುಂಬ ಚೆನ್ನಾಗಿದೆ ಕೋಲ್ಡ್ ಕಾಫಿ. ಇದು ಈ ಕಡೆ ಇರಲಿ, ಇದು ಕುಡಿತಾ ಕುಡಿತಾ ತಿನ್ಬೇಕು. ನೆಕ್ಸ್ಟ್ ಐಟಮ್ ಬರುತ್ತಲ್ಲ ಅದು. ಈಗ ಇದೇನೋ ಡಿಫ್ರೆಂಟ್ ಆಗಿದೆ ಇದು. ಬ್ಲೂ ಐಸ್, ಹುಳಿ ಹುಳಿ ಸಿಸಿ ಬಂಬರ ಇದೆ ಇದು, ಸೂಪರ್. ನನ್ನ ಜೊತೆ ಇದ್ದಾರೆ ಈ ಕೆಫೆ ಕೆಮಿಸ್ಟ್ರಿಯ ಮಾಲೀಕರಾದಂಥ ಶಂಕರ್ ಅವರು, ಕಾರ್ತಿಕ್ ಅವರು, ಶ್ಯಾಮ್ ಅವರು, ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸು ಅದಿತಿ ಮತ್ತು ತನುಜ ಅವರು. ಇದೊಂಥರ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಬಿಸ್ನೆಸ್ಸು. ಭಾಳ ಬ್ಯೂಟಿಫುಲ್ ಆಗಿರೋ ಒಂದು ಕೆಫೆ ಮಾಡಿದ್ದಾರೆ. ನಿಜವಾಗ್ಲೂ ಭಾಳ ಖುಷಿಯಾಯಿತು. ನಾನು ತಿಂದಂಥ ಅಷ್ಟು ಐಟಮ್ಸ್ ತುಂಬ ಚೆನ್ನಾಗಿತ್ತು. ನಿಮಗೆ ಬೊಂಬಾಟ್ ಭೋಜನದ ಪರವಾಗಿ ಒಂದು ಟೋಕನ್ ಆಫ್ ಅಪ್ರಿಸಿಯೇಷನ್. ಓಕೆ, ಇದರಿಂದಲಾದರೂ ಡಿಸ್ಪ್ಲೇ ಮಾಡಿ. ಓಕೆ, ಇದರಿಂದ ಇದು ನೋಡಿದಾಗೆಲ್ಲ ನಮ್ಮನ್ನು ನೆನೆಸ್ಕೋಬೇಕು, ಬೊಂಬಾಟ್ ಭೋಜನ ನೆನೆಸ್ಕೋಬೇಕು. ಓಕೆ, ಹಾಂ, ಒಳ್ಳೇದಾಗಲಿ. ನಳಪಾಕದಲ್ಲಿ ಶಿವರಾತ್ರಿ ಪ್ರಯುಕ್ತ ಒಬ್ಬರು ವಿಶೇಷ ಅತಿಥಿ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇವರು ಮೂಲತಃ ಸ್ವಾಮೀಜಿ, ಆದರೆ ಇವರು ಅದ್ಭುತವಾದಂಥ ಕಲಾವಿದರು. ಇವರು ಅದ್ಭುತವಾಗಿ ನೃತ್ಯ ಮಾಡ್ತಾರೆ, ಭರತನಾಟ್ಯ ಮಾಡ್ತಾರೆ, ತುಂಬ ಚೆನ್ನಾಗಿ ಹಾಡ್ತಾರೆ, ಭಾಳ ಒಳ್ಳೆ ವಾಗ್ಮಿ. ಬಾಯಿ ಬಿಟ್ಟರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಎಲ್ಲರೂ ಸುಮ್ಮನೆ ಹಿಂಗೆ ಕೂತ್ಕೊಂಡು ಕೇಳಬೇಕು. ಅಷ್ಟು ಅದ್ಭುತವಾಗಿ ಮಾತಾಡ್ತಾರೆ, ನಿರರ್ಗಳವಾಗಿ ಮಾತಾಡ್ತಾರೆ. ಅದರಲ್ಲೂ ಧರ್ಮದ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಾಳಜಿ ಅಂತೂ ವಿಶೇಷವಾದದ್ದು. ಇವರು ಎಲ್ಲ ಕಡೆ ಇವರ ಸುದ್ದಿ ಇದ್ದೇ ಇರುತ್ತೆ, ಅದು ಭಾಳ ಮುಖ್ಯ. ಇವತ್ತು ಅವರು ಇಲ್ಲಿಗೆ ಬರ್ತಾರೆ, ಅವರು ಬಂದು ನಮ್ಮ ಶಿವರಾತ್ರಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಮಗೆ ಕೊಡ್ತಾರೆ. ನಮ್ಮ ಜೊತೆ ಶಿವರಾತ್ರಿ ಹಬ್ಬವನ್ನು ಆಚರಿಸ್ತಾರೆ. ಅವ್ರಿಗೆ ಏನು ಇಷ್ಟನೋ ಅದನ್ನು ಮಾಡಿಕೊಟ್ಬಿಡ್ತೀನಿ, ಅವರು ಅದನ್ನು ಸ್ವೀಕರಿಸಿದ್ರೆ ನಾನು ಧನ್ಯನಾಗ್ತೀನಿ. ಸೊ ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ ನಮ್ಮ ಇವತ್ತಿನ ವಿಶೇಷ ಅತಿಥಿ. ಲೇಡೀಸ್ ಅಂಡ್ ಜೆಂಟಲ್ಮನ್, ಪ್ಲೀಸ್ ವೆಲ್ಕಮ್ ಡಾಕ್ಟರ್ ಋಷಿಕುಮಾರ ಸ್ವಾಮೀಜಿ, ಕಾಳಿಮಠ. ಬನ್ನಿ ಸರ್, ನಮಸ್ಕಾರ, ಬನ್ನಿ. ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ ಮಹಾಕಾಳಿ, ಜಯ ಜಯ ಮಹಾಕಾಳಿ, ಹರ ಹರ ಮಹಾದೇವ, ಹರ ಮಹಾದೇವ.
ಮಹಾದೇವ್. ಓಂ ನಮ ಶಿವಾಯ. ಓಂ ನಮ ಶಿವಾಯ. ಬಹಳ ಖುಷಿ ಆಗ್ತಿದೆ ಗುರುಗಳೆ, ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ಒಂಥರ ಹೆಂಗೆ ಅಂದ್ರೆ, ಋಷಿಕುಮಾರ ಸ್ವಾಮೀಜಿಗಳು ಇದ್ದ ಕಡೆ ಒಂದು ಸಂಚಲನ ಕ್ರಿಯೇಟ್ ಆಗ್ಬಿಡುತ್ತೆ. ಇವತ್ತು ಬೊಂಬಾಟ ಭೋಜನದಲ್ಲಿ ನಿಮ್ಮ ಆಗಮನದಿಂದ ಆ ಥರ ಒಂದು ಸಂಚಲನ. ಏ ನಿಜ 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 ನಿಜ. ಅನ್ನವಂ ಇಡುವುದು, ನನ್ನಿಯಂ ನುಡಿಯುವುದು, ತನ್ನಂತೆ ಪರರ ಕಾಂಬಾತ ಹಾಗೆ ಸ್ವರ್ಗ ಮದು ಭಿನ್ನಾಣ ಒಕ್ಕು ಸರ್ವಜ್ಞ. ಯಾವಾತ ಅನ್ನವನ್ನ ಇಡ್ತಾ ಇದ್ದಾನೋ, ಆ ನನ್ನಿಯಂ ನುಡಿಯುವುದು ಸತ್ಯವನ್ನೇ ಹೇಳ್ತಾ ಇದ್ದಾನೋ. ಅನ್ನವನ್ನಿಡುವುದು, ನನ್ನಿಯಂ ನುಡಿಯುವುದು, ತನ್ನಂತೆ ಪರರ ಕಾಂಬಾತ ಹಾಗೆ, ನಂತರನೇ ಅವನು ಅಂತ ನೋಡೋನ್ಗೆ ಸ್ವರ್ಗ ಮದು ಭಿನ್ನಾಣ ಮೊಕ್ಕು, ಸ್ವರ್ಗನೇ ನಾಚ್ಕೊಂಡ್ಬಿಡ್ತದಂತೆ ಅವನು ಹೋದ್ರೆ. ಅಬ್ಬಬ್ಬಬ್ಬ, ಇಂಥವ್ರು ಇದಾರ ಜಗತ್ನಲ್ಲಿ ಅಂತ. ಅದರಿಂದ ಮೊದಲನೇದೇ ಅನ್ನ. ಅನ್ನೋ ಬ್ರಹ್ಮರೂಪೋ, ಅನ್ನೋ ವಿಷ್ಣು ರೂಪೋ, ಅನ್ನೋ ರುದ್ರ ಸ್ವರೂಪೋ, ಅನ್ನೋ ಮಾತೃ ಸ್ವರೂಪ ಸ್ಥಿತ. ಅನ್ನ ಅನ್ನುವಂಥದ್ದು ಇಡೀ ಜೀವರಾಶಿ, ಜಗತ್ತಿನ 84 ಲಕ್ಷ ಜೀವರಾಶಿಗಳಿಗೂ ಬೇಕಾಗಿರ್ತಕ್ಕಂಥ ಅನ್ನವನ್ನ ಆ ತನ್ನ ವಿಶೇಷ ಶೈಲಿಯಲ್ಲಿ, ವಿಶೇಷ ಶೈಲಿ ಅದು ನಾನು ಮುಖಸ್ತುತಿಗೆ ಅಥವಾ ನನ್ನ ಆತ್ಮೀಯರಲ್ಲಾಗಿರ್ತಕ್ಕಂತಹ ಸಿಹಿ ಕಹಿ ಚಂದ್ರವರು ಇದ್ದಾರೆ ಅಂತ ಹೇಳ್ತಿಲ್ಲ. ಅವರ ಅಡಿಗೆಯ ಕಾರ್ಯಕ್ರಮ ವರ್ಷಾನುಗಟ್ಟಲೆಗಳಿಂದ ನಿರಂತರವಾಗಿ ಕರ್ನಾಟಕದ ಜನತೆಗೆ ಕನ್ನಡದ ಭಾಷೆಯಲ್ಲಿ ಹಾಸ್ಯದೊಂದಿಗೆ ಸಂತೋಷಂ ಜನಪ್ರಾಜ್ಞಂ ಈಶ್ವರ ಪೂಜನಂ ತದೈವ ಈಶ್ವರ ಪೂಜನಂ, ಸಂತೋಷಗೊಳಿಸುತ್ತ ಅನ್ನವನ್ನು ಬಡಿಸುತ್ತ ಯಾವ ಯಾವ ಅನ್ನವನ್ನು ಹೇಗೆ ಮಾಡುವುದು ಎಂದು ಹೇಳುತ್ತಾ ನಿಮ್ಮ ಜೊತೆಯಲ್ಲಿ ಸದಾ ಕಾಲ ಅವರ ಅವರು ಅಡುಗೆ ತಿಂದುಬಿಟ್ರೆ ಕುದುರೆ ಥರ ಅಶ್ವತ್ಥರ, ಯಾಕೆ ಅಂತಂದ್ರೆ ಅವ್ರು ಹೇಳೋದೇ ಹಂಗೆ ಅಂತಾರೆ, ಅದು ಯಾರ ಕೈಲೂ ಬರಲ್ಲ, ಅದಾಗಲ್ಲ, ಆ ಪಿಚ್ಚಿಗೆ ತಗೊಂಡೋಗಕ್ಕೆ ಹೇಳ್ತಿದ್ದೀನಲ್ಲ ಸಾಧ್ಯವೇ ಇಲ್ಲ. ಅದು ತುರಗ ಶಾಸ್ತ್ರ ಗೊತ್ತಿರ್ಬೇಕು, ಅಂದ್ರೆ ಅಶ್ವಶಾಸ್ತ್ರ. ಕುದುರೆ ಕುದುರೆ ಆಹಾರ ಪದ್ಧತಿ ಇದೆಯಲ್ಲ, ಅದು ಯಾಕೆ ಅಷ್ಟು ವೇಗವಾಗಿ ಓಡುತ್ತೆ ಅಂತಂದ್ರೆ ಅದರ ಆಹಾರ. ಅಶ್ವಶಾಸ್ತ್ರ ಹೇಳುತ್ತೆ ಆಹಾರ ನಿಯಮವನ್ನು. ಆಹಾರ ನಿಯಮವನ್ನು ಹೇಳುವ ಅವರಿಗೆ ಗೊತ್ತಿಲ್ವೇನೋ ಇದು, ಆದರೆ ಚಂದ್ರಣ್ಣನ ಅನ್ನೋದು ಇದೆಯಲ್ಲ ಸಾಧ್ಯವೇ ಇಲ್ಲ. ಅವರ ಕಾರ್ಯಕ್ರಮಕ್ಕೆ ಯಶಸ್ವಿ ಸಿಗಲಿ. ಇವತ್ತು ನನಗೋಸ್ಕರ ಏನು ಮಾಡಿಕೊಡ್ತಾ ಇದ್ದಾರೆ ಅಂತ ನೋಡೋಣ. ಬಹಳ ಸಂತೋಷ ಆಯಿತು. ಸೊ ನಾನು ಶಿವರಾತ್ರಿಯನ್ನು ನಿಮ್ಮ ಜೊತೆ ಆಚರಿಸ್ಬೇಕು ನಮ್ಮ ಕಾರ್ಯಕ್ರಮದಲ್ಲಿ ಅಂತ ಆಸೆಪಟ್ಟೆ, ನಿಮಗೆ ಫೋನ್ ಮಾಡಿದೆ, ನೀವು ಬಂದಿದ್ದಕ್ಕೆ ಮೊದಲನೇದಾಗಿ ಧನ್ಯವಾದಗಳು. ನಿಜ ನಂದೊಂದು ವಿಶೇಷ, ಚಂದ್ರನ ಮರ್ತೋಗಿದ್ದಾರೆ ಅನಿಸುತ್ತೆ, ನಾನೇ ನೆನಪಿಸ್ತಾ ಇದ್ದೀನಿ. ನಾನು ಹುಟ್ಟಿದ್ದೆ ಶಿವರಾತ್ರಿ ದಿವಸ, ಇವತ್ತೇ ಹುಟ್ಟಿರೋದು. ಇವತ್ತು ಯಾಕೆ ಕರೆದೆ ಅಂತ ಗೊತ್ತಾಗ್ತದೆ, ಅಲ್ಲೇ ಬದಲಾಯಿಸ್ಬಿಟ್ರೆ. ಇದು ಕಲಾವಿದ್ರೆ ಅಂದ್ರೆ ಹೆಂಗೆ ಗೊತ್ತಾ, ಹಂಗೆ ತಿರುವಾಗಿ ಸರ್ ನಿಮ್ಮನ್ ಕರ್ದಿರೋದೇ ಅದಕ್ಕೆ ಸರ್ ಅಂದ್ಬಿಟ್ರೆ ಮುಗಿದೋಯ್ತಲ್ಲ. ಈ ಕಲಾವಿದರುಗಳ ಜೊತೆನಲ್ಲಿ ಮಾತಾಡೋದು ಕಷ್ಟ, ಅವ್ರಿಗೆ ಗೊತ್ತಿತ್ತು ಮರ್ತಿದ್ರು ನಿಮ್ಮನ್ ಕರ್ದಿರೋದು ಯಾಕೆ ಹುಡ್ತ ಬುಕೇನೆ. ಹುಟ್ಟು ಹಬ್ಬದ ಶುಭಾಶಯಗಳು ಆಗ್ಲಿ ಆಗ್ಲಿ ಆಗ್ಲಿ, ಹಾಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನೀವು ಬಂದಿದ್ದೀರಾ, ವಿಶೇಷವಾಗಿ ಏನಾದ್ರು ಮಾಡ್ಕೊಡ್ಬೇಕು. ಜನರಲಿ ಯಾರು ನಮ್ಮ ಅತಿಥಿಗಳು ಬಂದ್ರೆ ನಿಮ್ಗೆ ಏನು ಬೇಕು ಅಂತ ಕೇಳಿ ಅದನ್ನು ಮಾಡ್ಕೊಡೋದು ನನ್ನ ಒಂದು ಅಭ್ಯಾಸ. ಆದ್ರೆ ಇವತ್ತು ನಾನು ಮಾಡಿದ್ದನ್ನೇ ನೀವು ತಿನ್ಬೇಕು ಖಂಡಿತ, ಯಾಕೆಂತಂದ್ರೆ ಇವತ್ತು ಶಿವರಾತ್ರಿ ಉಪವಾಸ. ಹಾ, ಉಪವಾಸ ಇರೋದ್ರಿಂದ ಅದಕ್ಕೆ ಆಗಿರ್ತಕ್ಕಂಥ ಖಾದ್ಯಗಳಿರ್ತದೆ. ಹೌದು, ಉಪವಾಸ ವ್ರತಕ್ಕೆ ಆಗಿರ್ತಕ್ಕಂಥ ಖಾದ್ಯಗಳನ್ನು ಒಂದಷ್ಟು ಈ ಕಲಿಯುಗದಲ್ಲಿ ಮಾಡ್ಕೊಂಡಿದ್ದಾರೆ, ಮೊದ್ಲಿರಲಿಲ್ಲ. ಈಗ ಬರ್ತಾ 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 ಅವ್ರಿಗೆ ಏನೇನು ಬೇಕೋ ಅದನ್ನು ಮಾಡ್ಕೊಳ್ತಕ್ಕಂಥ ಕಾಲಘಟ್ಟದಲ್ಲಿದ್ದೇವೆ. ವ್ರತ ಆಚರಣೆ ನಮ್ಮಲ್ಲಿ ದೇಶದಲ್ಲಿ ಈ ಈ ಭಾರತ ಭೂಮಿಯ ಯಾಗ ಭೂಮಿಯಲ್ಲಿ ಯಾಗ ಯಜ್ಞ ಹವನ ಹೋಮ ತಪಸ್ಸು ನಿಷ್ಠೆ ಜಪ ಗುಣಾಸಕ್ತತೆ ಸ್ನಾನ ಮೌನ ಧ್ಯಾನ ಆಕಾರ ಸತ್ಯ ನಿಯಮ ಅನ್ನೋ 21 ನಿಯಮಗಳಿದ್ದಾವೆ. ಹೌದು, 21 ನಿಯಮಗಳು ಬೇರೆ ಬೇರೆ ಏನೋ ತೋರಿಸ್ಕೊಟ್ರೆ, ವಾಸ ಉಪವಾಸ ಚರ್ಯ ಬ್ರಹ್ಮಚರ್ಯ ನ್ಯಾಸ ಸನ್ಯಾಸ ಈ ರೀತಿಯಾಗಿ ಪಂಗಡಗಳು. ನಮ್ಮದು ಎಲ್ಲ ಧರ್ಮಗಳು ಆಯಾ ರೂಪದಲ್ಲಿದ್ದರೆ ಹಿಂದೂ ಧರ್ಮ ಸಾಗರ. ಆದರೆ ಈ ಭೂಮಿಯ ಆಹಾರ ಇದೆಯಲ್ಲ, 100 ವರ್ಷ 150 ವರ್ಷ 200 ವರ್ಷ 300 ವರ್ಷ ನಮ್ಮ ಋಷಿಗಳು ಯಾಕೆ ಬದುಕಿದ್ರು ಅಂದರೆ ಈ ಮಣ್ಣಿನ ಆಹಾರ ತಿಂದರು.
ಊರಿಗೆ ಒಂದು ದಾರಿ ಆದರೆ ಎಡವಟ್ಟೆಂಗೆ ಒಂದು ದಾರಿ ಅಂತ ನಿಮ್ಮಂಥವ್ರು ಹೇಳಿರೋದ್ರಿಂದ ನಾನು ಸ್ವಲ್ಪ ಎಡವಟ್ಟು ಮನುಷ್ಯ ಆಗಿರೋದ್ರಿಂದ ನಾನೇ ಬೇರೆ ನನ್ನ ಸ್ಟೈಲೇ ಬೇರೆ ಅಂತ ನಾವು ಅಂದ್ಕೊಂಡಿರೋದ್ರಿಂದ ನಾವು ಬೇರೆ ಥರನೇ ಒಂದು ಸ್ವಲ್ಪ ಮಾಡ್ತೇವೆ. ಇದಕ್ಕೆ ನಾವು ಮಸಾಲೆ ಹೆಸರುಬೇಳೆ ಉಪ್ಪಿಟ್ಟು ಅಂತ ಹೆಸರಿಟ್ಟಿದ್ದೀವಿ, ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತಾ ಇದೀನಿ. ಸೊ ಇವತ್ತಿನ ಸ್ಪೆಷಲ್ ನಿಮಗೋಸ್ಕರ ಮಾಡ್ಕೊಡ್ತಾ ಇದ್ದೀನಿ, ಮಸಾಲೆ ಹೆಸರುಬೇಳೆ ಉಪ್ಪಿಟ್ಟು. ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ಈ ಹೆಸರುಬೇಳೆನ ಸುಮಾರು ಒಂದು 1.5 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ, 1.5 ಕಪ್ಪಷ್ಟು ಹೆಸರುಬೇಳೆ. ಆಮೇಲೆ ಒಗ್ಗರಣೆಗೆ ನಾನು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಗೋಡಂಬಿಯನ್ನು ಬಳಸ್ತಾ ಇದ್ದೀನಿ. ಹಸಿಮೆಣಸಿನಕಾಯಿ, ಸಣ್ಣ ಹೆಚ್ಚಿರ್ತಕ್ಕಂಥ ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅರಿಶಿಣ ಒಂಚೂರು, ಸಾಸಿವೆ, ಇಂಗು ಮತ್ತು ತುಪ್ಪ, ಸ್ವಲ್ಪ ಎಣ್ಣೆ, ವಾಂಗಿಬಾತ್ ಪುಡಿಯನ್ನು ಒಂಚೂರು ಬಳಸ್ತಾ ಇದ್ದೀನಿ ಮತ್ತು ಒಂದು ಸ್ವಲ್ಪ ಬೇಯಿಸಿದ ಬಟಾಣಿಯನ್ನು ಬಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವೆಲ್ಲ ನಮ್ಮ ಇವತ್ತಿನ ಸ್ಪೆಷಲ್ ಅದ್ಭುತವಾದಂಥ ಅಂದರೆ ಹೆಸರುಬೇಳೆ ಉಪ್ಪಿಟ್ಟಿಗೆ ಬೇಕಾಗಿರತಕ್ಕಂಥ ಪದಾರ್ಥಗಳು. ಅಲ್ಲ ಚಂದ್ರಣ್ಣ, ಈಗ ಹಬ್ಬ ಹರಿದಿನಗಳು ಅಂತಂದ್ರೆ ತುಂಬ ಜನ ಇರ್ತಾರೆ, ಈ ಕಂಟೆಂಟ್ ಜಾಸ್ತಿ ಮಾಡ್ಕೋಬೇಕು ಅಂತಂದ್ರೆ ಅದ್ರ ಪದಾರ್ಥಗಳೆಲ್ಲ ಜಾಸ್ತಿ ಅಷ್ಟೇ. ನಾನು ಇವಾಗ ಮಾಡ್ತಾ ಇರೋದು ಒಂದು 4 ಜನಕ್ಕಾಗುವಷ್ಟು. ಹೌದು ಹೌದು, ಇದರದು ಜಾಸ್ತಿ ಮಲ್ಟಿಪ್ಲಿಕೇಶನ್ ಮಾಡಿಕೊಂಡ್ರೆ 10 ಜನಕ್ಕೆ ಆಗ್ತಾ ಹೋಗುತ್ತೆ ಆ ತರ. ಓಕೆ, ಸೊ ಅಂದ್ರೆ ಇಲ್ಲಿ ನಾವು ಇರೋದೇ ಇಬ್ರು. ಹೌದು ಹೌದು, ಅದ್ರ ಜೊತೆಗೆ ಇವರು ಕ್ಯಾಮರಾಮನ್ ಅವರು ಇವರು ಅವರಿಗೆಲ್ಲ ಬಿಡಿ, ಅವ್ರಿಗೆಲ್ಲ ಟೇಸ್ಟ್ ಗೆ ಒಂದೊಂದು ಸ್ಪೂನ್. ಇಲ್ಲ ನಮ್ಮ ಕಡೆ ಇಲ್ಲ, ಹಂಗಿಲ್ಲ ತುಂಬಾ. ಹಾ, ಹಿಂಗೆ ದೇವ್ರು ನಂಗೆ ತೋರಿಸ್ಬಿಟ್ಟು ಹಿಂಗೆ ಅಂದ್ಬಿಟ್ರೆ ಮುಗಿತಾರೆ ಅಷ್ಟೇ, ಅವ್ರಿಗೆಲ್ಲರಿಗೂ ಆಯ್ತು ಅಂತ ಅಷ್ಟು ಮುಗೀತು ಮಾಡಿ. ಓಕೆ, ಈಗ ಮಾಡಕ್ ಶುರು ಮಾಡೋಣ. ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಈ ಹೆಸರು ಕಾಳು ನೆನೆಸಿದೀವಲ್ಲ ಹೆಸರುಬೇಳೆ, ಈ ಹೆಸರುಬೇಳೆನ ಚೆನ್ನಾಗಿ ರುಬ್ಕೋಬೇಕು, ತರ್ತರಿಯಾಗಿ ರುಬ್ಕೋಬೇಕು. ನುಣ್ಣಗಿಲ್ಲ, ನುಣ್ಣಗಲ್ಲ, ತರ್ತರಿಯಾಗಿ ರುಬ್ಕೋಬೇಕು. ಸೊ ನೋಡ್ಕೊಳ್ಳಿ, ಹೆಸರುಬೇಳೆಯನ್ನ ಪೂರ್ತಿ ಇದು ನುಣ್ಣಗೆ ಮಾಡ್ಕೋಬಾರ್ದು, ಗಂಧ ತೆಗೆದಂಗೆ ತೆಗಿಬಾರ್ದು. ಅದನ್ನ ಒಂದ್ ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕು. ಹೆಸರುಬೇಳೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರ್ತಕ್ಕಂಥದ್ದು, ತುಂಬಾ ಪ್ರೋಟೀನ್ ಇದೆ. ಇದು ಯಾಕೆ ಇದನ್ನ ಮಾಡ್ತಾರೆ ಇವತ್ತಿನ ದಿವಸ ಅಂದ್ರೆ, ನಾವು ಸಾಮಾನ್ಯವಾಗಿ ಶಿವರಾತ್ರಿ ದಿನ ಉಪವಾಸ ಮಾಡೋದು ಒಂದು ಪದ್ಧತಿ. ನೋಡಿ, ಹೆಸರುಬೇಳೆನಲ್ಲಿ ನೀವು ಈಗ ಮಾಡ್ಕೊಡ್ತಾ ಇರತಕ್ಕಂಥದ್ದು ಹೊಸ ರುಚಿ, ಆದ್ರೆ ಹೆಸರುಬೇಳೆನಲ್ಲೇ ಕೋಸಂಬರಿ ಮಾಡಿ ಎಲ್ಲ ದೇವಸ್ಥಾನಗಳಲ್ಲೂ ಹಂಚುವಂಥದ್ದಿದೆ. ಹೌದು, ರಾಮನವಮಿಗಿರ್ಬೋದು ಅಥವಾ ಯಾವುದೇ ಶಿವರಾತ್ರಿಗಿರ್ಬೋದು, ಪ್ರತಿಯೊಂದು ಹಬ್ಬಕ್ಕೂ ಹೆಸರುಬೇಳೆ ಶ್ರೇಷ್ಠವಾಗಿರ್ತಕ್ಕಂಥ ದೈವ ಪ್ರಿಯ ಅಂತ ಹೇಳಿ ಹೆಸರುಬೇಳೆ ಪಾಯಸ, ಹೆಸರುಬೇಳೆ ಕೋಸಂಬರಿ ಇಂಥ ಖಾದ್ಯಗಳನ್ನು ದೇವಸ್ಥಾನಗಳಲ್ಲೇ ಕೊಡೋದು. ಆಮೇಲೆ ಇದೇನಂದ್ರೆ ಪ್ರೋಟೀನ್ ಕೊಡೋದ್ರಿಂದ ನಮಗೆ ಶಕ್ತಿ ಕೊಡುತ್ತೆ, ಎನರ್ಜಿ. ಯಾಕಂದ್ರೆ ನಾವು ಇಡೀ ದಿವಸ ಉಪವಾಸ ಇರೋದ್ರಿಂದ ನಮ್ಗೆ ಎನರ್ಜಿ ಬರಬೇಕು ಅಂದ್ಬಿಟ್ಟು ಇದರಲ್ಲಿ ಇದನ್ನೇ ಜಾಸ್ತಿ ಬಳಸೋದು. ಸೊ ಇದನ್ನ ತರ್ತರಿಯಾಗಿ ನಾನಿವಾಗ ರುಬ್ಕೋತೀನಿ. ಅಡುಗೆ ಕೆಲಸನ ಕಿತ್ಕೊಂಡ್ಬಿಡ್ತಾರೆ ಅಂತ ಭಯ. ಹಾ ನೋಡಿ, ಇದು ತರ್ತ ಆಂಕರ್ ಮಾತಾಡಕ್ ಬಿಡಿದ್ರ, ನೀವೇ ಮಾತಾಡಿದ್ರೆ ಈಗ ನೀವೇ ಅಡುಗೆ ಮಾಡ್ಬಿಡಿ, ನಾನು ಸುಮ್ಮನೆ ಕಟ್ಕೊಂಡು ಬಿಟ್ಕೊಂಡು ನೋಡ್ತಾ ಇರ್ತೇನೆ. ಈ ತರ ತರ್ತರಿಯಾಗಿ ರುಬ್ಕೋಬೇಕು. ಇಲ್ಲ ಇಲ್ಲ, ನಿಜ ನಿಜ ನಿಜ, ಎಷ್ಟು ತರ್ತರಿಯಾಗಿದೆ ನೋಡಿ, ಆ ಆ ಕಂಟೆಂಟೇ ಬರಬೇಕು. ಅಂದ್ರೆ ನೀವು ತೀರ ನುಣ್ಣಗೆ ರುಬ್ಬಿಟ್ರೆ ಆಮೇಲೆ ಅದು ಉಪ್ಪಿಟ್ಟು ಅನ್ನಿಸ್ಕೊಳ್ಳಲ್ಲ, ಪಾಯಸ ಅನ್ನಿಸ್ಕೊಂಬಿಡುತ್ತೆ. ರವೆ ಇರಬೇಕು ಅನ್ನೋವಾಗ ರವೆ ಯಾವ ಸೈಜ್ಗಿರುತ್ತೋ ಆ ಸೈಜ್ಗೆ ನೀವು ಇದನ್ನ ಹೆಸರುಬೇಳೆನ ರುಬ್ಕೋಬೇಕು. ಇವ್ರದ್ದು ಉಮೇಶ್ ಅಣ್ಣಂದು ಆಕ್ಟ್ ಅದ್ಭುತ, ಅದು ಅದು ಮತ್ತೆ ಸಿಕ್ಕೋದೇ ಇಲ್ಲ ಅದು. ಸೊ ಇವಾಗ ಏನು ತರ್ತರಿಯಾಗಿ ರುಬ್ಕೊಂಡಿದ್ನೋ ಅದಕ್ಕೆ ಕಾಯಿ, ಅದನ್ನ ತೆಂಗಿನಕಾಯಿ ಮಿಕ್ಸ್ ಮಾಡಿದ್ದೀನಿ. ಓಕೆ ಓಕೆ, ಈ ಕಡೆ ಅಣ್ಣ, ಈ ಕಡೆ ನಾವೇನ್ ಮಾಡ್ಬೇಕು ಅಂದ್ರೆ ಇಡ್ಲಿ ಪಾತ್ರೆ ತಗೋಬೇಕು. ನೋಡಿ ಅದೇ ಇರೋದು ಟೆಕ್ನಿಕ್, ಅದೇ ಇರೋದು. ಓಕೆ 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 ಓಕೆ, ಇದನ್ನ ನಾವು ಇಡ್ಲಿ ತರ ಬೇಯಿಸ್ಕೋಬೇಕು. ಅದಕ್ಕೆ ಏನ್ ಮಾಡ್ತೀನಿ ಅಂದ್ರೆ ಒಂದು ಇಡ್ಲಿ ಪಾತ್ರೆ ತಗೊಂಡು ಈಗ ಏನು ತರಿ ತರಿ ಮಾಡ್ಕೊಂಡ್ವಿ ಅದಕ್ಕೆ ಕಾಯಿ ತುರಿ ಸೇರಿಸಿ ಇಡ್ಲಿ ಪಾತ್ರೆ ಇದಕ್ಕೆ ಒಂಚೂರು ತುಪ್ಪ ಹಚ್ಚಿ ಇಡ್ಲಿ ಯಾವ ಕಂಟೆಂಟಲ್ಲಿ ಮಾಡ್ತಿರೋ ನೀವು ಅದೇ ರೀತಿನಲ್ಲೇ ಮಾಡ್ಬೋದು. ಆದರೆ ಇದು ಹೆಸರುಬೇಳೆ, ಹೆಸರುಬೇಳೆ ತೆಂಗಿನಕಾಯಿ
ಇದೆರಡಿದೆ, ಸ್ಟವ್ ಆನ್ ಆಗಿದೆ, ನೀರು ಹಾಕಾಗಿದೆ. ಇದು ಇಲ್ಲಿ ಇಟ್ಬಿಡ್ತೀನಿ. ಇದು ಒಂದು 10 ನಿಮಿಷ ಬೇಯಿಸ್ಬೇಕು ಅಷ್ಟೇ. ಓಕೆ ಓಕೆ ಓಕೆ, ಇದು ಚೆನ್ನಾಗಿ ಬೇಯಿ. ಹಾಂ, ಈಗ ಚೈತ್ರದ ಪ್ರೇಮಾಂಜಲಿಯ ಸುಮಾ ಸುಮಾ ಸುಮಾ, ಗಂಧದ ಪರಿಮಳಕ್ಕಿಂತಲೂ ಘಮ ಘಮ ಘಮ. ಈ ಹಾಡು ಚೈತ್ರದ ಪ್ರೇಮಾಂಜಲಿ ಚಿತ್ರದ್ದು. ಚೈತ್ರದ ಪ್ರೇಮಾಂಜಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಸೂಪರ್ ಡೂಪರ್ ಹಿಟ್ ಚಿತ್ರ, ಟ್ರೆಂಡ್ ಸೆಟ್ಟಿಂಗ್ ಚಿತ್ರ ಅಂತಲೂ ಹೇಳ್ಬೋದು. ಚಿತ್ರರಂಗದ ದಿಕ್ಕನ್ನು ಬದಲಾಯಿಸಿದಂಥ ಚಿತ್ರ ಅಂತ ಕೂಡ ಹೇಳ್ಬೋದು. ಈ ಚಿತ್ರವನ್ನು ನಿರ್ದೇಶನ ಮಾಡಿ ಎಸ್ ನಾರಾಯಣ ಅವರು ತಮ್ಮ ಡೆಬ್ಯೂ ಮಾಡಿದರು. ರಘುವೀರ್ ಅವರು ಈ ಚಿತ್ರದ ನಾಯಕರು. ಇದಕ್ಕೆ ಮುಂಚೆ ಅವರು ಅಜಯ್ ವಿಜಯ್ ಅನ್ನೋ ಚಿತ್ರದಲ್ಲಿ ಅಭಿನಯಿಸಿದರು. ಆದರೆ ಅವರಿಗೆ ಬ್ರೇಕ್ ಕೊಟ್ಟಿದ್ದು, ಸ್ಟಾರ್ ಮಾಡಿದ್ದು, ಒಬ್ಬ ಹೀರೋ ಅಂತ ಎಸ್ಟಾಬ್ಲಿಷ್ ಮಾಡೋಕ್ಕಾಗಿದ್ದು ಚೈತ್ರದ ಪ್ರೇಮಾಂಜಲಿ ಚಿತ್ರದ ಮೂಲಕ. ಅಷ್ಟೇ ಅಲ್ಲ, ಇವತ್ತಿನ ಹೆಸರಾಂತ ಖಳನಾಯಕ ಶೋಭರಾಜ್ ಅವರು ಖಳನಾಯಕನಾಗಿ ಇಂಟ್ರಡ್ಯೂಸ್ ಆಗಿದ್ದು, ಬೆಳಕಿಗೆ ಬಂದಿದ್ದು ಈ ಚೈತ್ರದ ಪ್ರೇಮಾಂಜಲಿ ಚಿತ್ರದಲ್ಲಿ. ಈ ಚಿತ್ರದಲ್ಲಿ ಶ್ವೇತಾ ಅವರು, ಅಭಿಜಿತ್ ಅವರು, ಲೋಕೇಶ್ ಅವರು, ಆಮೇಲೆ ನಮ್ಮ ಶ್ರೀನಿವಾಸ ಮೂರ್ತಿಗಳು, ರಾಜಾನಂದು, ಆಶಾಲತಾ, ಹೀಗೆ ಭಾಳ ದೊಡ್ಡ ತಾರಾಗಣ ಇತ್ತು ಈ ಚಿತ್ರದಲ್ಲಿ. ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡಿದವರು, ಆ ಹಾಡುಗಳನ್ನು ಬರೆದವರು ಹಂಸಲೇಖಾ ಅವರು. ನೋಡಿ, ಹಂಸಲೇಖಾ ಅವರು ಇಡೀ ಒಂದು ಈ ಚೈತ್ರದ ಪ್ರೇಮಾಂಜಲಿ ಚಿತ್ರಕ್ಕೇ ಒಂದು ಹೊಸತನವನ್ನು ಕೊಟ್ಟರು. ಈ ಚಿತ್ರದ ಉದ್ದಕ್ಕೂ ಪ್ರಕೃತಿಯ ಶಬ್ದಗಳನ್ನು ಭಾಳ ಸಮರ್ಥವಾಗಿ, ಸಮರ್ಪಕವಾಗಿ ಅವರು ಬಳಸ್ಕೊಂಡ್ರು. ಒಂದು ಪ್ಯಾಥೋಸ್ ಸೌಂಡ್ ಬೇಕು ಅಂದಾಗಲೂ, ಅಥವಾ ದುಃಖದ ಧ್ವನಿ ಬೇಕು ಅಂದಾಗಲೂ ಕೂಡ ಪ್ರಕೃತಿಯ ಧ್ವನಿಗಳನ್ನೇ ಅವರು ಬಳಸ್ಕೊಂಡು ಅದ್ಭುತವಾಗಿ ಒಂದು ಸೆನ್ಸೇಷನ್ನ ಕ್ರಿಯೇಟ್ ಮಾಡಿದ್ರು. ಇವರು ಹೊಸ ಹೊಸ ಪ್ರಯೋಗಗಳನ್ನು ಕೂಡ ಈ ಚೈತ್ರದ ಪ್ರೇಮಾಂಜಲಿಯ ಸುಮ ಅನ್ನೋ ಹಾಡದಲ್ಲಿ ಮಾಡಿದ್ದಾರೆ. ನೋಡಿ, ಇದರಲ್ಲಿ ಬರ್ತಕ್ಕಂಥ ಸುಮಘಮ ಸಮಘಮ, ಇದು ಭಾಳ ಹೊಸ ಪ್ರಯೋಗ. ಅಷ್ಟೇ ಅಲ್ಲ, ಸ ಅನ್ನುವ ಸ್ವರವನ್ನು ತಬಲದ ಮೂಲಕ ಅವರು ತೋರಿಸಿರೋದು ಅದ್ಭುತ. ಆಗಿನ ಕಾಲದಲ್ಲಿ ರಿದಮ್ ಪ್ಯಾಡ್ನ ಫಸ್ಟ್ ಟೈಮ್ ಬಳಸಿ ಅದು ಕೂಡ ಹೊಸ ಒಂದು ಫೀಲಿಂಗ್ ಕೊಡುವಂಥ ಒಂದು ಅದ್ಭುತವಾದ ಪ್ರಯೋಗವನ್ನು ಹಂಸಲೇಖಾ ಅವರು ಮಾಡಿದ್ರು. ಇನ್ಫ್ಯಾಕ್ಟ್ ಹಂಸಲೇಖಾ ಅವರು ಯಾಕೆ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ, ಬಜೆಟ್ ಕಡಿಮೆ ಈ ಚಿತ್ರಕ್ಕೆ ಅಂತ ಹಂಸಲೇಖಾ ಅವ್ರಿಗೆ ಹೇಳಿದಾಗ ಅವರು ತಮ್ಮ ಕೈಯಾರೆ ದುಡ್ಡು ಹಾಕಿ ಒಂದಷ್ಟು ಇದು ಅದ್ಭುತವಾದ ಕೆಲಸವನ್ನು ಈ ಚಿತ್ರದಲ್ಲಿ ಮಾಡಿದ್ದಾರೆ. ಆ ಚಿತ್ರದ ಪ್ರತಿಯೊಂದು ಹಾಡು, ಅದರಲ್ಲೂ ಈ ಚೈತ್ರದ ಪ್ರೇಮಾಂಜಲಿಯ ಸುಮಾ ಹಾಡು ಸೂಪರ್ ಹಿಟ್ ಆಗಿ ಇವತ್ತಿಗೂ ಎವರ್ಗ್ರೀನ್ ಹಾಡು ಅಂತ ಹೆಸರು ಪಡ್ಕೊಂಡಿದೆ ಅಂದರೆ ಅದಕ್ಕೆ ಹಂಸಲೇಖಾ ಅವರು ತೋರಿಸಿದ ಪ್ರೀತಿನೇ ಕಾರಣ ಅಂತ ಹೇಳ್ಬೋದು. ಬೆಂದೈತೆ, ತೆಗೀರಿ. ಓಕೆ, ಇದಾಗಿದೆ ಅಂದ್ರೆ ಇಡ್ಲಿ ಲೆವೆಲ್ಗೆ ನಿಮ್ಗೆ ಬೆಂದಿರ್ಬೇಕು. ಈಗ ಇದನ್ನ ತೆಕ್ಕೊಂಡು ತಟ್ಟೆಗೆ ಹಾಕೊಂಡ್ಬಿಡೋಣ. ಇದಕ್ಕೆ ಹಾಕಿರೋದು ತೆಂಗಿನಕಾಯಿ, ಹೆಸರು ಬೇಳೆ ಅಷ್ಟೇ ಅಷ್ಟೇ ಹಾಕಿದ್ದಾರೆ. ಅದನ್ನ ಮತ್ತೆ ಏನ್ ಮಾಡ್ತಾರೆ ನೋಡ್ಬೇಕು. ಹೊಸ ಖಾದ್ಯ ಅಂದ್ರೆ ಹೊಸ ತಿಂಡಿ. ಇದನ್ನ ಈಗ ರವೆ ಅಷ್ಟು ಸೈಜ್ಗೆ ತರ್ತರಿಯಾಗಿ, ಏನು ನೀರು ಗೀರ್ ಏನು ಹಾಕ್ಬಾರ್ದು, ಸುಮ್ಮನೆ ಒಂದು ಎರಡು ಸಲ ಮಿಕ್ಸಿ ಮಾಡಿದ್ರೆ ಅದು ಫಸ್ಟ್ ಕ್ಲಾಸಾಗೆ ತರ್ತರಿಯಾಗಿ ಆಗುತ್ತೆ. ಓಕೆ, ಒಂದು ರವೆ ಪ್ರಮಾಣಕ್ಕೆ ಅಂದರೆ ಇದರಲ್ಲಿ ರವೆ ನಿಮ್ಗೆ ಯಾವುದು ಇಷ್ಟ, ಬನ್ಸಿ ರವೆ ಇಷ್ಟನಾ, ಬೆಂಗಳೂರು ರವೆ ಇಷ್ಟನಾ, ಮೈಸೂರು ರವೆ ಇಷ್ಟನಾ, ಅದು ಅವ್ರವ್ರ ಪ್ರಮಾಣ. ಓಕೆ, ಈಗ ಉಪ್ಪಿಟ್ಟು ಮಾಡೋಕ್ಕೆ ಶುರು ಮಾಡೋಣ. ಒಂದು ಬಾಣಲೆ ಇಟ್ಟು ಈ ಬಾಣಲೆಗೆ ತುಪ್ಪ, ದೈವ ಸ್ವೀಕರಿಸೋದು ತುಪ್ಪ ಮಾತ್ರ. ಅದು ಇಡೀ ಯಾಕೆ ಅಂತಂದ್ರೆ ಗೋವಿನಿಂದ ಆಗ್ತಕ್ಕಂತಹ ತುಪ್ಪವೇ ಶ್ರೇಷ್ಠ. ಅದಕ್ಕೆ ಯಾಗ ಯಜ್ಞಗಳಲ್ಲಿ ನಾವು ತುಪ್ಪಗಳನ್ನೇ ಬಳಸೋದು. ಈಗ ಈ ತುಪ್ಪ ಬಿಸಿಯಾಗಿದೆ, ಇದಕ್ಕೆ ಒಂದು ಸ್ವಲ್ಪ ಹಿಂಗ್ ಹಾಕ್ತೀನಿ. ಓಕೆ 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 ಓಕೆ. ಸಾಸಿವೆ ಸಿಡಿಯಕ್ಕೆ ಶುರುವಾದ ತಕ್ಷಣ ಇದಕ್ಕೆ ಕಡಲೆಬೇಳೆ, ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ, ಉದ್ದಿನ ಬೇಳೆ ಉದ್ದಿನ ಬೇಳೆ
ಒಂದೊಂದು ಚಮಚ ಕಡಲೆ, ಒಂದು ಚಮಚ ಕಡಲೆಬೇಳೆ ಹಾಕಿದ್ದಾರೆ, ಒಂದು ಚಮಚ ಉದ್ದಿನ ಬೇಳೆ ಹಾಕಿದ್ದಾರೆ, ಸಾಸಿವೆ ಒಂದು ಸ್ವಲ್ಪ ಕಂಡೆಂಟ್ ಹಾಕಿದ್ದಾರೆ. ಅದಾದ್ಮೇಲೆ ಈಗ ಗೋಡಂಬಿ, ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಕರಿಬೇವು, ಈರುಳ್ಳಿ. ಓಕೆ, ಈರುಳ್ಳಿ ಆಪ್ಷನಲ್. ನಾನು ಬಹಳಷ್ಟು ಜನ ಈರುಳ್ಳಿ ಬೆಳ್ಳುಳ್ಳಿಯನ್ನು ನಿಷಿದ್ಧ ಮಾಡ್ತಾರೆ. ಯಾಕೆ ಅಂತಂದ್ರೆ ರಾಕ್ಷಸ ಗುಣವನ್ನ ಜಾಸ್ತಿ ಮಾಡ್ತದೆ, ತಾಮಸಿ ಗುಣ ಇರ್ತದೆ ಅಂತ. ರಜೋಗುಣ ತಾಮಸಿ ಗುಣವನ್ನ ಜಾಸ್ತಿ ಮಾಡ್ತಕ್ಕಂತಹ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ ಬಹಳಷ್ಟು ಯತಿಗಳು ಉಪಯೋಗಿಸಲ್ಲ. ಇದಕ್ಕೆ ಒಂದು ಎರಡು ಚಮಚದಷ್ಟು ವಾಂಗಿ ಬಾತ್ ಪುಡಿ ಹಾಕ್ತೇವೆ. ಇದು ಮಸಾಲೆಗೋಸ್ಕರ, ಸುಮ್ಮನೆ ಫ್ಲೇವರ್ಗೆ ಅಷ್ಟೇ ಅದು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಅರಿಶಿನ. ಆಮೇಲೆ ಬೇಯಿಸಿರುವ ಬಟಾಣಿ. ಓಕೆ ಓಕೆ, ಮೊದಲೇ ಬೇಯಿಸಿ ಇಟ್ಕೊಂಡಿದ್ದಾರೆ ಬಟಾಣಿ ಕಾಳು. ಬೇಗ ಆಗಬೇಕು, ಬೇಗ ಆಗಬೇಕು. ಕೈ ಹಾಕ್ಬಿಟ್ಟಿದ್ದೀನಿ, ಕೈಲಿ ಸೌಟ್ ಇಟ್ಕೊಂಡಿದ್ದೀನಿ. ಅವ್ರು ಅನ್ಕೋತಾವ್ರೆ ಇದು ಆಯ್ತು ಬಿಡು, ಏನು ಮುಗೀತು ಅಂತ ಅಡುಗೆ ಮಾಡ್ಕೊಂಡ್ಬಿಡ್ತಾರೆ ಅಂತ. ಇವರು ಯಾವತ್ತು ಕರೀತಾರೋ ಅವತ್ತು ನಾನು ನಿಮಗೆ ಸ್ಪೆಷಲ್ ನಾನು ಹೇಳ್ಕೊಡ್ತೀನಿ ಅಡುಗೆ ಮಾಡಿಸ್ತೀನಿ. ಅವರಂತೂ ಕರೆಯಲ್ಲ, ಸರಿ ನನ್ನ ಕೈನಲ್ಲೇ ಸ್ಪೆಷಲ್ ಮಾಡ್ಕೊಡ್ತೀನಿ. ನೀವ್ ಅಡಿಗೆ ಮಾಡುವಾಗ ನಾನ್ ಆಂಕರ್ ಆಗಿರ್ತೀನಿ, ಅದ್ ಮರಿಬೇಡಿ. ಹೌದಾ ಹೌದಾ ಅಂತಿದ್ರು. ಆದ್ರೆ ಇವತ್ತು ಆಂಕರ್ ವಿತ್ ಕುಕ್ ಕರ್ಸೆಸ್ಟೆಂಟ್ ಮಾಡ್ತಿರೋ ಕಾರ್ಯಕ್ರಮ. ಇದಕ್ಕೆ ತೆಂಗಿನಕಾಯಿ ತುರಿ ಒಂದ್ ಸ್ವಲ್ಪ, ಚೆನ್ನಾಗಿ ಬರ್ತಾ ಇದೆ. ಯಾಕಂದ್ರೆ ವಾಂಗಿ ಬಾತ್ ಪೌಡರ್ ಹಾಕಿರೋದ್ರಿಂದ ಅದ್ರ ಮಸಾಲ ಸ್ಮೆಲ್ ಇದೆಯಲ್ಲ ಅಂತ ಎಳಿಯುತ್ತೆ ಸ್ಪೆಷಲ್. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅಡಿಗೆ ಮುಗೀತು ಅಂತ ಅರ್ಥ. ಓಕೆ ಓಕೆ, ಅದಕ್ಕೆ ಅದು ಬಿದ್ದಿದ್ದು ನೋಡಿ. ತಿಂತೀನಿ, ನಾನು ರೆಡಿ ಇದ್ದೀನಿ ಕೊಡು ಅಂತ ಕೇಳಕ್ಕೆ. ಆಗ್ಲಿ ಆಗ್ಲಿ ಆಗ್ಲಿ, ಶಿವೋ ಅಷ್ಟೇ. ಇದನ್ನ ತಿನ್ನೋದೊಂದೇ ಬಾಕಿ. ಹಾರ ಹಾರ, ಈಗ ಇದನ್ನ ಟೇಸ್ಟ್ ಮಾಡೋದೊಂದೇ ಬಾಕಿ. ಟೇಸ್ಟ್ ಮಾಡಬೇಕು ಅಂದ್ರೆ ಒಂಚೂರು ತಯಾರಿ ಮಾಡ್ಕೋಬೇಕು ಅಷ್ಟ್ರಲ್ಲಿ. ನಿಮ್ಮೆಲ್ರಿಗೂ ಒಂದು ರೀಕ್ಯಾಪ್. ಹೆಸರು ಬೇಳೆ ಉಪ್ಪಿಟ್ಟು ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ನೆನೆಸಿದ ಹೆಸರು ಬೇಳೆಯನ್ನು ಹಾಕಿ ತರಿ ತರಿಯಾಗಿ ರುಬ್ಬಿ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಅದರ ಜೊತೆ ತೆಂಗಿನಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿ. ಇಡ್ಲಿ ಪಾತ್ರೆಗೆ ನೀರು ಹಾಕಿ ಕಾಯಲು ಇಡಿ. ಇಡ್ಲಿ ತಟ್ಟೆಗೆ ಎಣ್ಣೆ ಸವರಿ, ಅದಕ್ಕೆ ಹೆಸರು ಬೇಳೆಯ ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪ ಹಾಕಿ ಆ ತಟ್ಟೆಯನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು 10 ನಿಮಿಷ ಹಬೆಯಲ್ಲಿ ಬೇಯಿಸಿ. ಬೆಂದ ನಂತರ ಒಂದು ತಟ್ಟೆಗೆ ಅದನ್ನು ವರ್ಗಾಯಿಸಿ. ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕಿ ತರಿ ಮಾಡಿ. ಬಾಣಲೆಗೆ ತುಪ್ಪ ಹಾಕಿ ಬಿಸಿ ಮಾಡಿ. ಇಂಗು ಸಾಸಿವೆ ಹಾಕಿ ಸಾಸಿವೆ ಸಿಡಿಯುತ್ತಿದ್ದಂತೆ ಕಡಲೆಬೇಳೆ ಉದ್ದಿನ ಬೇಳೆ ಜೊತೆಗೆ ಗೋಡಂಬಿ ಹಾಕಿ ಅವು ಕಂದು ಬಣ್ಣ ಬಂದಾಗ ಕರಿಬೇವಿನ ಸೊಪ್ಪು ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕಿ ಪಾಡಿಸಿ. ಈಗ ಉದ್ದುದ್ದಕ್ಕೆ ಹೆಚ್ಚಿದ ಹಸಿಮೆಣಸಿನಕಾಯಿ ಜೊತೆಗೆ ವಾಂಗಿ ಬಾತ್ ಪುಡಿ, ಅರಿಶಿನ ಹಾಗೂ ಬೇಯಿಸಿಟ್ಟ ಬಟಾಣಿ ಸೇರಿಸಿ ಮಿಕ್ಸ್ ಮಾಡಿ. ನಂತರ ಬೇಯಿಸಿ ಪುಡಿ ಮಾಡಿಟ್ಟ ಹೆಸರು ಬೇಳೆ ತೆಂಗಿನಕಾಯಿ ಮಿಶ್ರಣ ಸೇರಿಸಿ ಮತ್ತಷ್ಟು ತೆಂಗಿನಕಾಯಿ ತುರಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲಾ ಹೊಂದಿಕೊಳ್ಳುವಂತೆ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲೆ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ. ಘಮ ಘಮ ಪರಿಮಳದ ಅತ್ಯಂತ ಅದ್ಭುತ ರುಚಿ ಹಾಗೂ ಶಕ್ತಿ ನೀಡುವ ಬಿಸಿ ಬಿಸಿ ಮಸಾಲೆ ಹೆಸರು ಬೇಳೆ ಉಪ್ಪಿಟ್ಟು ಉಪಹಾರಕ್ಕೆ ಮಾಡಿ ಉಪಚರಿಸುತ್ತಾ ಉಂಡು ಉಲ್ಲಾಸದಿಂದಿರಿ. ನಿಮಗೋಸ್ಕರ ಸ್ಪೆಷಲ್ ಆಗಿ ಮಾಡಿದ್ದೀನಿ. ತುಂಬಾ ಮಾಡಿದ್ದಾರೆ ಸರ್, ಒಂದು ಕಪ್ ಇಷ್ಟ ಹಾಕಿ ಕೊಡ್ತಾವ್ರೆ. ತಿನ್ನಿ ಅಂತೈತೆ, ತಿನ್ನಿ. ಅನ್ನಂ ಬ್ರಹ್ಮ ರೂಪೋ ಅನ್ನೋ ವಿಷ್ಣು ರೂಪೋ ಅನ್ನೋ ರುದ್ರಸ್ವರೂಪದೇ ಅನ್ನೋ ಮಾತೃಸ್ವರೂಪಾಯ ಅನ್ನ ಬ್ರಹ್ಮ ದೇವತಾಭ್ಯೋ ನಮೋ ನಮಃ. ಅನ್ನದಾತೋ ಸುಖಿನೋ ಭವಂತೋ. ಗುಮ್ಮಂತ ಇದೆ. ಯಾಕೆ ಅಂದರೆ ಅದ್ರ ವಾಸನೆ ಹೆಂಗಿದೆ. ನಿಜವಾಗ್ಲೂ ದೇವಸ್ಥಾನದ ಪ್ರಸಾದ ಮಾಡ್ಬೋದು ನೀವು ಖಂಡಿತ. ಜಯ ಶ್ರೀರಾಮ್. ರಿಯಲಿ ಸೂಪರ್, ರಿಯಲಿ ಸೂಪರ್, ಅದ್ಭುತ. ಪರೀಕ್ಷೆ ಪಾಸ್ ಆದಂಗೆ ಆಯ್ತು ನನಗೆ. ಅದ್ಭುತ, 100 ಗೆ 101 ಮಾರ್ಕ್ಸ್.
ಫ್ಯಾಂಟಾಸ್ಟಿಕ್. ನಾನು ಖಂಡಿತವಾಗ್ಲೂ ಇದನ್ನ ದೇವಸ್ಥಾನ ಪ್ರಸಾದ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಶಿವರಾತ್ರಿ ದಿವಸ ಹೊಸದೊಂದು ಖಾದ್ಯ ಮಾಡಿದ್ದಾರೆ ಚಂದ್ರಣ್ಣ. ಇದೇನಾದ್ರೂ ಪ್ರಸಾದ ಆಯ್ತು ಅಂತ ಅಂದ್ರೆ ಇವತ್ತು ನಾನು ತಿಂದಿದ್ದಕ್ಕೆ ಜೊತೆಗೆ ಚಂದ್ರಣ್ಣ ಇದನ್ನ ಮಾಡಿದ್ದಕ್ಕೆ ಅಂದ್ರೆ ಇದರಲ್ಲಿರೋದು ಹೆಸರು ಬೇಳೆ. ನಾವು ಹೆಸರು ಬೇಳೆ ಅವಾಗ್ಲೇ ಎಲ್ಲ ಹೇಳಿದ್ದೀನಿ. ಹೆಸರು ಬೇಳೆ ಏನೇನಕ್ಕೆ ಉಪಯೋಗಿಸ್ತಾರೆ? ಕಿಚಡಿಗೂ ಹೆಸರು ಬೇಳೆ ಉಪಯೋಗಿಸ್ತಾರೆ. ಹಂಗಿರೋದ್ರಿಂದ ಇದು ಈ ವರ್ಷದ ಶಿವರಾತ್ರಿಯ ಸ್ಪೆಷಲ್, ಅದ್ಭುತವಾಗಿರತಕ್ಕಂಥ ಸ್ಪೆಷಲ್ಲು. ಖಂಡಿತ ದಯವಿಟ್ಟು ಚಂದ್ರಣ್ಣ ಎಲ್ಲ ಹಾಕಾಕೆ ಯಾರಿಗೂ ಕೊಡಬೇಡಿ, ನನಗೆ ಬಾಕ್ಸ್ಗೆ ಹಾಕ್ಕೊಡಿ. ನಾನಿವಾಗ ಇಲ್ಲಿಂದ ಹಾಸನಕ್ಕೆ ಪ್ರಯಾಣ ದೇವಸ್ಥಾನಕ್ಕೆ, ಆ ಕಾರಣದಿಂದ ಬಾಕ್ಸ್ಗೆ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಸಹ ಈ ಒಂದು ಕಾರ್ಯಕ್ರಮವನ್ನು ಮಾಡಿರೋದೇ ನಿಮಗೆ, ಪೂರ್ತಿ ನಿಮಗೆ. ನಾನು ಒಂಚೂರು ಟೇಸ್ಟ್ ಮಾಡಿಬಿಟ್ಟು ಹೆಂಗಿದೆ ಅಂತ ಹೇಳ್ಬಿಡ್ತೀನಿ. ಅವ್ರು ಬಾಯಲ್ಲಿ ಬರುತ್ತಮ್ಮ. ನಾವು ಹೆಸರು ಬೇಳೆ ಅಂತ ಹೇಳಿದ್ದಕ್ಕೆ ನಿಮ್ಗೆ ಹೆಸರು ಬೇಳೆ ಅಂತ ಗೊತ್ತು. ದೇವರನೇ ಏನ್ ತರ ಮಾಡವ್ರೆ ಅಂತಾನೆ ಗೊತ್ತಾಗಲ್ಲ, ಗೊತ್ತಾಗೋದಿಲ್ಲ. ಯಾವ ಈ ಮಾಡಿ ತೋರಿಸಿರೋದ್ರಿಂದ ಇದು ಯಾವ್ದು ಖಾದ್ಯ ಅಂತ ಗೊತ್ತಾಗ್ತಾ ಇದೆ ನಿಮ್ಗೆ. ಇಲ್ಲದೆ ಹೋಗಿ ಇದು ಏನು ಅಂತ ಒಂದು ಕಂಡು ಹಿಡಿಬೇಕಷ್ಟೆ. ಘಮ್ ಅಂತ ಆ ವಾಂಗಿಬಾತ್ ಫ್ಲೇವರು, ತುಪ್ಪದ ಫ್ಲೇವರು ಪರ್ಫೆಕ್ಟ್ ಆಗಿದೆ. ಉಪ್ಪು ಖಾರ ಕರೆಕ್ಟ್ ಆಗಿದೆ. ಅದ್ಭುತ. ಮತ್ತೆ ಈರುಳ್ಳಿ ಹಾಕಿರೋದ್ರಿಂದ ಕರುಮ್ ಕುರುಮ್ ಅಂತ ಮಧ್ಯದಲ್ಲಿ ಈರುಳ್ಳಿ ಸಿಗುತ್ತೆ. ಈ ಬಟಾಣಿಯನ್ನ ಕಚ್ಚಿದಾಗ ಒಂದು ಸ್ವೀಟ್ ಹಾಲು ಬರುತ್ತೆ, ಮಜವಾಗಿದೆ ಅದು. ಭೋಜನ ಭೋಜನ ಜಾಸ್ತಿರಾಮ್ ಎಷ್ಟು ಚೆನ್ನಾಗಿದೆ ಅಂದ್ರೆ ನನ್ನ ಬಾಯಿಂದ ಒಂದು ಹನಿಗವನ ಬರುತ್ತೆ ಕೇಳಿ. ಬರ ಚೆನ್ನಾಗಿಲ್ಲ, ಆದರೂ ವಧು ಅವನನ್ನ ವರಿಸಿದಳು. ಯಾಕೆ? ಅದಕ್ಕೆ ಕಾರಣ ಚೆನ್ನಾಗಿದೆ ವರನ ಪ್ರಮಾಣ. ದಾನ ವಿರುವ ತನಕ ನೀನು ದಿನಕರನಂತ ಕೊಂ, ದನ ತೀರಿದ ಮರುದಿನವೇ ಆಳೂರು ಶುನಕನಂತಕ್ಕು ಸರ್ವಜ್ಞ. ಆಳೂರು ಸತ್ತ ಹೆಣ ನೀನು ದುಡ್ಡಿಲ್ಲ ಅಂತ ಅಂದ್ರೆ ಮೂಸರ್ ಇರಲ್ಲ, ಅದನ್ನೇ ನೀವು ಹೇಳಿದ್ದು. ನಿಮಗೆ ನಮ್ಮ ತಂಡದ ವತಿಯಿಂದ ಒಂದು ಪುಟ್ಟದಾಗಿ ದಯವಿಟ್ಟು ಇದನ್ನು ಸ್ವೀಕಾರ ಮಾಡಬೇಕು. ಆಗಲಿ ಅಪ್ಪ ಮಹಾದೇವ, ಇದನ್ನೆಲ್ಲ ಋಣ ಅನ್ನದಾತು. ಶಂಕರ ಶ್ರೀಕೃಷ್ಣ ಗೀವತಿಯಿಂದ ಒಂದು ಗಿಫ್ಟ್ ಹ್ಯಾಂಪರ್ ನಿಮಗೆ. ಆಗಲಿ ಆಗಲಿ. ಶ್ರೀಕೃಷ್ಣ ತುಪ್ಪ ತುಪ್ಪದ ಅವರಿಗೆ ಎಸ್ ಎಸ್ ಪಿ ಹಿಂಗು ನಿಮಗಾಗಿ ಅವ್ರ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್. ಎಸ್ ಎಸ್ ಪಿ ಹಿಂಗು ಅವ್ರ ಕಡೆಯಿಂದ ನಮಗೆ ಗಿಫ್ಟ್ ಹ್ಯಾಂಪರ್, ಒಂದು ಗಿಫ್ಟ್ ಅನ್ನು ಕೊಟ್ಟಿದ್ದಾರೆ. ಇದು ನಮ್ಮ ತಂಡದ ವತಿಯಿಂದ ಒಂದು ಗಿಫ್ಟ್ ಹ್ಯಾಂಪರ್. ಇದು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು, ಖಂಡಿತ ಆಗ್ತೀನಿ. ಇದು ಮಠದಲ್ಲಿ ಮಠದ ಮುಂಭಾಗದಲ್ಲೇ ಹಾಕ್ತೀನಿ. ಇದು ಹೆಂಗೆ ಬೆಳೀತಾ ಹೋಗ್ತದೆ ಅದ್ರ ಫೋಟೋನ ಚಂದ್ರಣ್ಣಂಗೆ ಕಳಿಸ್ಕೊಡ್ತೀನಿ. ಇದು ಹೇಗೆ ಬೆಳೀತದೋ ಹಾಗೆ ಸಹ ಇವರ ಎಲ್ಲ ಕಾರ್ಯಕ್ರಮ, ಅಡುಗೆ ಬೊಂಬಾಟ್ ಭೋಜನ ಮಾತ್ರ ಅಲ್ಲ, ಅವ್ರು ದೊಡ್ಡ ಕಲಾವಿದರು, ಅವರು ಅವ್ರ ಮಕ್ಕಳು ಆ ಗೀತಕ್ಕವರು ಹಾಗೂ ಮಗಳು ಪ್ರತಿ ಮತ್ತು ಖುಷಿ ಅವರು ಸದಾಕಾಲ ಶತಮಾನಂಬು ಶತಾಯುಷತ್ ಪುರುಷ ಶತೇಂದ್ರಿಯ ಆಯುಷ್ಯವೇಂದ್ರಿಯ ಕರ್ಣೇಂದ್ರಿಯ ಪ್ರತಿಷ್ಠತೆ, ಅವ್ರಿಗೆ ಆಯುಷ್ಯ ಆರೋಗ್ಯ ಎಲ್ಲವೂ ಸಮೃದ್ಧಿಯಾಗಿರಲಿ ಅಂತ ಬಯಸ್ತಾ ಇದ್ದೀನಿ. ಬೊಂಬಾಟ್ ಭೋಜನ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ, ಇನ್ನು ಅನೇಕ ಅತಿಥಿಗಳು ಬರೋರಿದ್ದಾರೆ. ಅವರೆಲ್ಲ ಕಾರ್ಯಕ್ರಮವನ್ನು ನೀವು ನೋಡಿ ಆನಂದಿಸಿ. ಇನ್ನೂ ಇದೆ, ಇನ್ನೂ ಕೊಡ್ತಾರಂತೆ. ಅಯ್ಯೋ ಇದಕ್ಕೆ ಮುಗೀತು ಅನ್ಕಂಡು. ಇದು ನನ್ನ ಕಾಫಿ ಕುಡಿಲಿಕ್ಕೆ, ಹಾಲು ಕುಡಿಲಿಕ್ಕೆ ಅಲ್ಲ, ಕಾಫಿ ಅಷ್ಟೇ ನಂದು. ಚಿಕ್ಕಮಂಗ್ಳೂರು ಅವ್ರು, ನಾವು ಕಾಫಿ ಕುಡಿಯೋದಕ್ಕೆ ದಯವಿಟ್ಟು ಇದನ್ನ ಉಪಯೋಗ. ಖಂಡಿತವಾಗ್ಲೂ ಅದನ್ನ ಫೋಟೋ ಬೆಳಗ್ಗೆನೆ ಕುಡಿತಾ ಕಳಿಸ್ಕೊಟ್ಬಿಡ್ತೀನಿ. ಆಮೇಲೆ ಇನ್ನೂ ಬೊಂಬಾಟ್ ಭೋಜನದ ಪುಸ್ತಕ ನಿಮಗಾಗಿ. ನೀವು ಹೊಸ್ಲಾಸಾಗಿ ಅಡುಗೆ ಮಾಡ್ತೀರಾ, ಇದ್ರಲ್ಲಿ 112 ಅಡುಗೆ ಇದೆ. ಓಕೆ, ಎಲ್ಲವನ್ನ ಪ್ರಯೋಗ ಮಾಡಿ ದಯವಿಟ್ಟು ಹೆಂಗ್ ಬರುತ್ತೆ ಅಂತ ನನಗೆ ಫೀಡ್ಬ್ಯಾಕ್ ಕೊಡಿ. ಖಂಡಿತ ಖಂಡಿತ ಕಳಿಸ್ಕೊಡ್ತೀನಿ, ಖಂಡಿತ ಕಳಿಸ್ಕೊಡ್ತೀನಿ. ಆದ್ರೆ ಇವತ್ತಿನ ಮಾತ್ರ ಅಡುಗೆ ಅದ್ಭುತವಾಗಿತ್ತು, ಅದು ದೇವಸ್ಥಾನ ಪ್ರಸಾದವಾಗಲಿ ಅಂತ ಹೇಳಿ ಬಯಸ್ತಾ ಇದ್ದೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ಇಲ್ಲಿಗೆ ನಮ್ಮ ಇವತ್ತಿನ ಬೊಂಬಾಟ್ ಭೋಜನ ಕಾರ್ಯಕ್ರಮ ಮುಗಿಸುವಂತಹ ಸಮಯ ಬಂದ್ಬಿಡ್ತು. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ, ಟೀಕೆಗಳನ್ನ, ಸಲಹೆಗಳನ್ನ ನಮಗೆ ಬರ್ತೇಳಿಸಿ. ನಮ್ಮ ಅಡ್ರೆಸ್ ಮತ್ತು ಇಮೇಲ್ ಐ ಡಿ ನೋಟ್ ಮಾಡ್ಕೊಳ್ಳಿ. ಇಲ್ಲಿಗೆ ನಮ್ಮ ಇವತ್ತಿನ ಬೊಂಬಾಟ್ ಭೋಜನ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ನೀವು ನೋಡ್ತಿದ್ದೀರಾ ಬೊಂಬಾಟ್ ಭೋಜನ, ಪ್ರೆಸೆಂಟೆಡ್ ಬೈ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ಪವರ್ಡ್ ಬೈ ಶ್ರೀಕೃಷ್ಣ ತುಪ್ಪ, ಐಡಿ ಇಡ್ಲಿ ದೋಸೆ ಬ್ಯಾಟರ್ ಮತ್ತು ಎಸ್ ಎಸ್ ಪಿ ಇಂಗು. 60 ಹೆಚ್ಚು ವರ್ಷಗಳಿಂದ ಕೋಟ್ಯಾಂತರ ಅಮ್ಮಂದಿರ ಭರವಸೆಯ ಇಂಗು ಎಸ್ ಎಸ್ ಪಿ ಇಂಗು.
ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೂ ನೀವು ನಗ್ತಾ ಇರಿ, ಖುಷಿಯಾಗಿರಿ, ಚೆನ್ನಾಗಿ ತಿನ್ನಿ, ಆರೋಗ್ಯವಾಗಿರಿ. ಟಾಟಾ, ಬಾಯ್ ಬಾಯ್.